ಕಾರಣಾಂತರಗಳಿಂದ ನಾನು ಪೀಸ್ ನ ಕಂಟಿನ್ಯೂ ಮಾಡಕ್ಕಾಗ್ಲಿಲ್ಲ. ಬಟ್ ಈ ಸರಿ ನಮಗಿರುವಂತ ಪ್ರಕಾರ ಎರಡು ಅರಸು ಒಂದನೇ ಅಧ್ಯಾಯದಿಂದ ಐದು ಅಧ್ಯಾಯಗಳು ಈಗಾಗಲೇ ನಾವು ಪಾಠವನ್ನ ಓದಿದೀವಿ. ಸೊ ನಾವು ಅದನ್ನ ರೆಫರ್ ಮಾಡಿದ್ವಲ್ವಾ ಇದಕ್ಕೆ ಮುಂಚೆ, ನಮ್ಗೆ ಬೈಬಲ್ ರೀಡಿಂಗ್ ಇದ್ದಾಗ ನಾವು ಅದನ್ನ ಓದಿದ್ವಿ, ನೆನಪಿರ್ಬೇಕು. ಬಟ್ ಲಾಸ್ಟ್ ವೀಕ್ ಇಂದ ಇತ್ತೀಚೆಗೆ ಅದು ಓದಿರಲಿಲ್ಲ, ಬಟ್ ಆದ್ರೂ ನಿಮ್ ಮನಸ್ಸಲ್ಲಿ ಅದು ಇರುತ್ತೆ ಅಂತ ನಾನು ಅನ್ಸ್ಕೊಳ್ತಾ ಇದ್ದೀನಿ. ಈ ಸರಿ ಹಾಗೆ ಏನ್ ಮಾಡೋಣ, ಕ್ವಿಜ್ ನ ನಾವು ಕಂಟಿನ್ಯೂ ಮಾಡೋಣ. ಓಕೆ ಸರ್, ಸೇಮ್ ಕ್ವಿಜ್ ರೂಲ್ಸ್ ಎಲ್ಲ ನಿಮ್ಗೆ ಗೊತ್ತೇ ಇದೆ ಏನ್ ಕ್ವಿಜ್ ರೂಲ್ಸ್ ಇದೆ ಅಂದ್ಬಿಟ್ಟು. ಯಥಾ ಪ್ರಕಾರವಾಗಿ ಅದನ್ನ ಪುಸ್ತಕದಲ್ಲಿ ಬರೀರಿ, ಬರೆದಂತ ಒಂದು ವಿಷಯವನ್ನ ನೀವು ವಾಟ್ಸಪ್ ಮಾಡ್ಬೇಕಾಗುತ್ತೆ. ಅದಾದ ನಂತರ ನಮ್ಮ ಎಲ್ಲ ಬ್ರದರ್ ಇದ್ದಾರೆ. ಓಕೆ ಸೊ ಅವ್ರಿಗೆ ಏನ್ ಮಾಡೋಣ, ಮತ್ತೆ ಕ್ವಶನ್ಸ್ ಕೇಳೋಣ. ಸೊ ಎಲ್ಲ ಪ್ಲಾನ್ ಮಾಡೋಣ. ಎನಿವೆ, ಸೊ ಫಸ್ಟ್ ಪ್ಲಾನ್ ಏನಿದೆ ಅದನ್ನ ಆಸ್ ಇಟ್ ಇಸ್ ಅದನ್ನ ಮಾಡೋ ಪ್ರಕಾರವಾಗಿ ನೀವು ಮಾಡಿ. ಓಕೆ ಥ್ಯಾಂಕ್ ಯು. ಸೊ ನಿಮ್ಮ ಒಂದು ಕ್ವಿಜ್ ಈಗ ಶುರು ಆಗ್ತಾ ಇದೆ. ಎಲ್ಲರೂ ಎಲ್ರಿಗೂ ಸ್ಕ್ರೀನ್ ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆ. ಓಕೆ ಗುಡ್. ಕ್ರಿಸ್ತನಲ್ಲಿ ಪ್ರೀತಿಯ ಸೌರ ಸೌರಿಯರೇ, ನಿಮ್ಮ ಒಂದು ಕ್ವಿಜ್ ಕಾರ್ಯಕ್ರಮ ಇಲ್ಲಿ ಶುರುವಾಗ್ತಾ ಇದೆ. ಕ್ವಶನ್ ನಂಬರ್ ಒನ್, ಏಲಿಯನಿಂದ ಬೆಂಕಿ ಬಿದ್ದು ಎಷ್ಟು ಮಂದಿ ಪಂಚಶತಾಧಿಪತಿಗಳನ್ನು ದಹಿಸಿ ಬಿಟ್ಟಿತು? ಓಕೆ, ಅಲ್ಲಿ ಏಲಿಯಾ ಅಂತ ಲೀ ತಪ್ಪಾಗಿರ್ಬೋದು. ಓಕೆ ಗಮನಿಸ್ಕೊಳ್ಳಿ, ಏಲಿಯನಿಂದ ಬೆಂಕಿ ಬಿದ್ದು ಎಷ್ಟು ಮಂದಿ ಪಂಚಶತಾಧಿಪತಿಗಳನ್ನು ದಹಿಸಿ ಬಿಟ್ಟಿತ್ತು? ಇವರ್ ಟೈಮ್ ಸ್ಟಾರ್ಟ್ ನೌ. ಕಾರ್ತಿಕ್ ಬ್ರದರ್, ಉಂಗ್ಳಿಗೆ ಏಲಿಯಾ ಇಡತ್ತಲ ಇಂದ ನೆರಪು ಅಂದ್ರೆ ಎತ್ತನೇ ಅಧಿಪತಿಗಳೇ ಕೊಂಡ್ರದ್ದು, ಅದಾವುದು ಪೋರ್ ವೀರಗಳಲ್ಲ ಅಧಿಪತಿ. ಎಲ್ಲಾರ್ಕು ನೆಟ್ವರ್ಕ್ ಇಶ್ಯೂ ಇರ್ಕಾ ಉಂಗ್ಳದ್ದು ಕೂಡ? ಸೊ ವಾಯ್ಸ್ ಕೇಕ್ಲ. ಓಕೆ ಫೈವ್ ಟೂ ಒನ್. ಓಕೆ ಟೈಮ್ ಓವರ್. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ ಟೂ, ಎಲಿಯನು ಬಿಟ್ಟು ಹೋಗುವ ಮೊದಲು ಎಲಿಷನು ಏನು ಕೇಳಿದನು? ಸೊ ಎಲಿಯಾ ಬಿಟ್ಟು ಹೋಗ್ತಾ ಇದಾರೆ ಈಗ ಸ್ವಲ್ಪ ಸಮಯದಲ್ಲಿ ಎಲಿಷನನ್ನ ಬಿಟ್ಟು ಹೋಗುವಂತ ಸಮಯ ಬರುತ್ತೆ. ಆಗ ಕೊನೆಯದಾಗಿ ಎಲಿಷನನ್ನ ಕೇಳ್ಕೊಳ್ತಾರೆ, ಎಲಿಯಾ ನಿಂಗೆ ಏನ್ ಬೇಕು ಅಂತ ಕೇಳ್ಕೋ ಅಂತ. ಆಗ ಎಲಿಷನ್ ಏನನ್ನ ಕೇಳ್ತಾರೆ ಎಲಿಯನ ಹತ್ರ ಅನ್ನೋದು ಪ್ರಶ್ನೆ. ಎಲಿಯಾ ಅವರೇ ಬಿಟ್ಟು ಹೋಗ್ಬೋದು, ಎಲಿಷಾ ಕೆಟ್ಟ ಕಡೆಸಿ ಅವ್ರಿಗೆ ಏನ ಕೇಳಿದ್ನಾರ? ಟೈಮ್ ಸ್ಟಾರ್ಟ್ ನೌ. ಸೆವೆನ್, ಸಿಕ್ಸ್, ಟೂ, ಒನ್. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ ತ್ರೀ, ಮೂರನೇ ಪ್ರಶ್ನೆ, ಇಸ್ರೇಲಿಯರಿಗೆ ರಥರಥಾಶ್ವಗಳಾಗಿದ್ದವನು ಯಾರು? ಇಸ್ರೇಲಿಯರಿಗೆ ರಥರಥಾಶ್ವಗಳಾಗಿದ್ದವನು ಯಾರು? ಹಾ ಓಕೆ ತಮಿಳ್ வந்துட்டு டைம் ஸ்டார்ட் நோ. இஸ்ரேலுக்கு என்ன சொல்லலாம்? அதாவது குதிரைகள் ரதம் அப்படின்னு சொல்லலாம். சோ ரதமா இருந்தது யார் அப்படின்னு வருது தமிழ்ல என்ன எக்ஸாக்ட்லி வருது தெரியல. ஒரு காணல புரியல, நான் சொல்றேன். த்ரீ டூ ஒன். ಓಕೆ ಕ್ವಶನ್ ನಂಬರ್ ಫೋರ್, ಏಲಿಯನನ್ನು ಹುಡುಕುವುದಕ್ಕೆ ಎಷ್ಟು ಮಂದಿ ಬಲಿಷ್ಠ ಜನರನ್ನು ಕಳಿಸಲಾಯಿತು? ಏಲಿಯನನ್ನು ಹುಡುಕುವುದಕ್ಕೆ ಎಷ್ಟು ಮಂದಿ ಬಲಿಷ್ಠ ಜನರನ್ನು ಕಳಿಸಲಾಯಿತು? ಓಕೆ ಟೈಮ್ ಸ್ಟಾರ್ಟ್ ನೋ. ಕಂಡುಪಿಡಿಕೆ ಎತ್ತನೆ ಪೇರ್ ಆಟ್ಗಳೇ ಅನುಪಿನಾರ್ಗಳು ಬಲವಾನ್ಗಳೇ ಬಲವಾನ್ಗಳು ಅಪ್ಪಿನವರು ಸೆವೆನ್, ಸಿಕ್ಸ್, ಫೋರ್, ಟೂ, ಒನ್. ಕ್ವಶನ್ ನಂಬರ್ ಫೈವ್,
ಏಲಿಯನನ್ನು ಎಷ್ಟು ದಿನ ಹುಡುಕಿದರು? ಏಲಿಯನನ್ನು ಎಷ್ಟು ದಿನ ಹುಡುಕಿದರು? ಏಲಿಯಾವೇ எத்தனை நாட்கள் தேடினார்கள்? The time start now. பிரதர், அதுக்கு என்ன வருதுன்னா, உங்களுக்கு மூணாவது க்வெஸ்டனுக்கு, இஸ்ரேல் இருக்கு ரதமும் குதிரை வீரருமாய் இருந்தவரே. கார்த்திக் பிரதர், ஓகே. 4, 3, 2, 1. சோ நெக்ஸ்ட் க்வெஸ்டன், க்வெஸ்டன் நம்பர் 6. ಈ ಒಂದು ವಾಕ್ಯದಲ್ಲಿ ಬರುವಂತ ತಪ್ಪು ಏನಿದೆ ಅಂತ ನೀವು ಹೇಳ್ಬೇಕು. ಇಲ್ಲಿ ಏನ್ ತಪ್ಪಿದೆ ಅನ್ನೋದನ್ನ ಕಂಡುಹಿಡಿದು ನೀವು ಬರೀಬೇಕಾಗುತ್ತೆ. ಓಕೆ, ಆ ವಾಕ್ಯ ನಾನು ಓದ್ತೀನಿ, ಇದ್ರಲ್ಲಿ ಏನ್ ಮಿಸ್ಟೇಕ್ ಇರ್ಬೋದು, ಏನ್ ಕರೆಕ್ಟ್ ಇರ್ಬೋದು, ಏನು ತಪ್ಪಾಗಿದೆ ಅನ್ನೋದು ಮಾತ್ರ ನೀವು ಬರೆದ್ರೆ ಸಾಕು, ಇಲ್ಲ ಏನ್ ಸರಿ ಅಂತ ಬರೆದ್ರೆ ಸಾಕು. ಪ್ರಶ್ನೆ ನಿಮ್ಗೆ ಅರ್ಥವಾಗಿರ್ಬೋದು, ಈ ವಾಕ್ಯದಲ್ಲಿ ಬರುವಂತ ತಪ್ಪು ಏನು ಅಂತ ಬರಿಬೇಕು. ಅವರು ಅವರ ಕಡೆಗೆ ತಿರುಗಿಕೊಂಡು, ಅವನು ಅವರ ಕಡೆಗೆ ತಿರುಗಿಕೊಂಡು ಯಹೋವನ ಹೆಸರಿನಲ್ಲಿ ಅವರನ್ನು ಶಪಿಸಿದನು. ಕೂಡಲೇ ಕಾಡಿನಿಂದ ಎರಡು ಗಂಡು ಕರಡಿಗಳು ಬಂದು ಆ ಹುಡುಗರಲ್ಲಿ 40 ಮಂದಿಯನ್ನು ಹರಿದು ಬಿಟ್ಟವು. ಓಕೆ, ಅವನು ಅವರ ಕಡೆಗೆ ತಿರುಗಿಕೊಂಡು ಯಹೋವನ ಹೆಸರಿನಲ್ಲಿ ಅವರನ್ನು ಶಪಿಸಿದನು. ಕೂಡಲೇ ಕಾಡಿನಿಂದ ಎರಡು ಗಂಡು ಕರಡಿಗಳು ಬಂದು ಆ ಹುಡುಗರಲ್ಲಿ 40 ಮಂದಿಯನ್ನು ಹರಿದು ಬಿಟ್ಟವು. ಇದರಲ್ಲಿ ಏನೋ ತಪ್ಪಿದೆ ಅನ್ನೋದನ್ನ ನೀವು ಬರಿಬೇಕು. ಯುವರ್ ಟೈಮ್ ಸ್ಟಾರ್ಟ್ ನೋ. உங்களுக்கு சொல்லணும் அப்படின்னா நான் உங்களுக்கு சொல்றேன் பாருங்க. ஓகே, சோ கண்டினியூ ஆகலி. ஓகே, சுப்ரதர், உங்களுக்கு அப்பொழுது அவன் திரும்பி அவர்களை பார்த்து கர்த்தரின் நாமத்தினாலே அவர்களை சபித்தான். உடனே காட்டில் இருந்து இரண்டு ஓகே கரடிகள் புறப்பட்டு வந்து அவர்களில் 40 பிள்ளைகளை பிரி போட்டது. இதுல என்ன தப்புன்னு சொல்லு. ஓகே, 3, 2, 1. நெக்ஸ்ட் க்வெஸ்சன் நம்பர் 7. ಈ ಮಾತನ್ನು ಯಾರು ಯಾರಿಗೆ ಹೇಳ್ತಾರೆ ಅನ್ನೋದನ್ನು ಕರಿಬೇಕು. ನನಗೂ ನಿನಗೂ ಗೊಡವೆ ಏನು? ನಿನ್ನ ತಂದೆ ತಾಯಿಗಳ ಪ್ರವಾದಿಗಳ ಬಳಿಗೆ ಹೋಗು ಎಂದು ಹೇಳಿದನು. ಈ ಮಾತನ್ನ ಯಾರು ಯಾರಿಗೆ ಹೇಳುತ್ತಾರೆ? ನನಗೂ ನಿನಗೂ ಗೊಡವೆ ಏನು? ನಿನ್ನ ತಂದೆ ತಾಯಿಗಳ ಪ್ರವಾದಿಗಳ ಬಳಿಗೆ ಹೋಗು ಅನ್ನುವಂತ ಮಾತನ್ನ ಯಾರು ಯಾರಿಗೆ ಹೇಳುತ್ತಾರೆ? ಯುವರ್ ಟೈಮ್ ಸ್ಟಾರ್ಟ್ ನೌ. எனக்கும் உனக்கும் என்ன? உன்னுடைய தகப்பன் நான் தீர்க்கதரிசி இடத்தில் நீ போ என்று சொன்னது யார்? எயிட் செவன் சிக்ஸ் ஃபைவ் ஃபோர் த்ரீ டூ ஒன். க்வெஸ்சன் நம்பர் 8. ಎಲಿಷನು ಈ ಮಾತನ್ನು ಯಾರಿಗೆ ಹೇಳಿದ್ದು? ಎಲಿಷನು ಈ ಮಾತನ್ನು ಯಾರಿಗೆ ಹೇಳಿದ್ದಳು? ನೀನು ಬರುವ ವರ್ಷ ಇದೇ ಕಾಲದಲ್ಲಿ ಒಬ್ಬ ಮಗನನ್ನು ಅಪ್ಪಿಕೊಂಡಿರುವಿ ಅಂದನು. ಸೊ ಈ ಮಾತನ್ನು ಯಾರಿಗೆ ಹೇಳ್ತಾನೆ ಅಂತ ಬರಿಬೇಕಾಗುತ್ತೆ. ಓಕೆ, ಯುವರ್ ಟೈಮ್ ಸ್ಟಾರ್ಟ್ ನೌ. ಎಲಿಷಾ ಇಂದ ವಾರ್ತೆಯೇ ಯಾರಕ್ಕೆ ಸೊನ್ನಾರು? ನೀ ವರ್ಗರ ವರ್ಡತ್ತಿಲ್ ಇದೇ ನಾಳಿಲ್ ಒರು ಆನ್ ಪಿಳೆಯೇ ಪೆರುವಾಯ್ ಎನ್ನುಕೂಡಿಯ ವಾರ್ತೆಯೇ ಯಾರಕ್ಕೆ ಸೊನ್ನಾರು? செவன் சிக்ஸ் ஃபைவ் ஃபோர் த்ரீ டூ ஒன். க்வெஸ்சன் நம்பர் நைன். ಎಷ್ಟು ಜವಗೋಧಿಯ ರೊಟ್ಟಿಯನ್ನು ಎಷ್ಟು ಮಂದಿಗೆ ಬಡಿಸಲಾಯಿತು? ಸೊ ಇಲ್ಲೊಂದು ಮಿರಾಕಲ್ ನಡೆಯುತ್ತೆ. ಆ ಮಿರಾಕಲ್ ಅಲ್ಲಿ ಏನಂತ ನೋಡ್ಬೇಕು ಅದ್ಭುತದಲ್ಲಿ. ಎಷ್ಟು ಜವಗೋಧಿಯ ರೊಟ್ಟಿಯನ್ನು ಎಷ್ಟು ಮಂದಿಗೆ ಬಡಿಸಲಾಯಿತು? ಸನದು ಉತ್ತರ. So time start now. இப்போ உங்களுக்கு அதாவது எலிஷா செய்யற ஒரு அற்புதத்துல வந்து இந்த ரொட்டிகள் வந்து அவங்களுக்கு கொடுக்குறாரு. அது எத்தனை ரொட்டிகள் வந்து எத்தனை பேருக்கு கொடுத்தார்கள் அப்படின்னு சொல்லி நீங்க
ಉತ್ತರ ರೊಟ್ಟಿ ಎತ್ತನ ಪೇ ಉತ್ತರ ರೊಟ್ಟಿ ಎತ್ತನ ಪೇ ಓಕೆ ಸೆವೆನ್ ಸಿಕ್ಸ್ ಫೈವ್ ಫೋರ್ ತ್ರೀ ಟೂ ಒನ್ ಓಕೆ ನೆಕ್ಸ್ಟ್ ಕ್ವಶನ್ ಕ್ವಶನ್ ನಂಬರ್ ಟೆನ್ ದಮಸ್ಕದ ಹೊಳೆಗಳ ಹೆಸರೇನು ದಮಸ್ಕದ ಹೊಳೆಗಳ ಹೆಸರೇನು ದಮಸ್ಕವಿಲ್ ಉಳ್ಳ ನದಿಗಳಿನ ಪೇರೆನ್ನ ಟೈಮ್ ಸ್ಟಾರ್ಟ್ ನೋ ಸಿಕ್ಸ್ ಫೈವ್ ಫೋರ್ ತ್ರೀ ಟೂ ಒನ್ ನೆಕ್ಸ್ಟ್ ಕ್ವಶನ್ ನಂಬರ್ ಇಲೆವನ್ ನಾಮಾನನು ಎಷ್ಟು ಹೆಸರು ಕತ್ತೆಗಳು ಹೊರುವಷ್ಟು ಮಣ್ಣನ್ನು ಕೊಡಿಸಬೇಕೆಂದು ಎಲಿಶನಲ್ಲಿ ಬೇಡಿಕೊಂಡನು ನಾಮಾನನು ಎಷ್ಟು ಹೆಸರು ಕತ್ತೆಗಳ ಹೊರುವಷ್ಟು ಹೆಸರು ಕತ್ತೆಗಳು ಹೊರುವಷ್ಟು ಮಣ್ಣನ್ನು ಕೊಡಿಸಬೇಕೆಂದು ಬೇಡಿಕೊಂಡನು ನಾಮಾನ್ எத்தனை கோவில் கழுதைகள் சுமக்க முடியான மண் வேண்டும் என்று கேட்டுக்கொண்டான் டைம் ஸ்டார்ட் நோ சிக்ஸ் 5 4 3 2 1 ಸೊ ಲಾಸ್ಟ್ ಕ್ವಶನ್ ಈ ಮಾತನ್ನ ಯಾರು ಯಾರಿಗೆ ಹೇಳುತ್ತಾರೆ ಸೊ 12ನೇ ಪ್ರಶ್ನೆ ದ್ರವ್ಯ ಬಟ್ಟೆಗಳು ಎಣ್ಣೆ ಮರದ ತೋಪುಗಳು ದ್ರಾಕ್ಷಿ ತೊಟ್ಟುಗಳು ಕುರಿದನಗಳು ದಾಸ ದಾಸಿ ಜನವು ಇವುಗಳನ್ನು ಸಂಪಾದಿಸುವುದಕ್ಕೆ ಇದು ಸಮಯವೋ ಎನ್ನುವಂತ ಮಾತನ್ನ ಯಾರು ಯಾರಿಗೆ ಹೇಳುತ್ತಾರೆ ಯಾರು ಯಾರಿಗೆ ಹೇಳುತ್ತಾರೆ ಓಕೆ டைம் ஸ்டார்ட் நோ கார்த்திக் பாய் உங்களுக்கு நான் சொல்றேன் பிரதர் ஆன்சர் எழுதிட்டு பிரதர் வா சூப்பர் பிரதர் ஃபைவ் ஃபோர் த்ரீ டூ ஒன் ಓಕೆ ಸೊ ನೆಕ್ಸ್ಟ್ 13th ಕ್ವಶನ್ ಹದಿಮೂರನೇ ಪ್ರಶ್ನೆ ಸೊ ನಿಮ್ಮೆಲ್ಲರೂ ಗೊತ್ತಿದೆ ಹದಿಮೂರನೇ ಪ್ರಶ್ನೆ ಏನು ಅಂತ ನೋಡ್ಬೇಕಾದ್ರೆ ಈ 5 ಅಧ್ಯಾಯದಲ್ಲಿ ನಾವು ಕಲಿತಂತ ಪಾಠ ಅಂದ್ರೆ ಯಾವ ಒಂದು ಸನ್ನಿವೇಶ ಯಾವ ಒಂದು ವಿಷಯ ನಮ್ಗೆ ತುಂಬಾ ಮನಸ್ಸಲ್ಲಿ ನಾಟುವಂತಿತ್ತು ಯಾಕೆ ಆ ವಿಷಯ ತುಂಬಾ ನಾಟುವಂತಿತ್ತು ಏನಿದೆ ಅದ್ರಲ್ಲಿ ಪಾಠ ಯಾಕೆ ಆ ವಿಷಯದಲ್ಲಿ ನಾನು ಗಮನ ಕೊಟ್ಟಿದ್ದೀನಿ ನನ್ನ ವೈಯಕ್ತಿಕವಾಗಿ ನಾನು ತಗೊಂಡಾಗ ನನಗೆ ಈ 5 ಅಧ್ಯಾಯಗಳಲ್ಲಿ ಈ ವಿಷಯ ತುಂಬಾ ನನಗೆ ತುಂಬಾ ಅಂದ್ರೆ ಎಲ್ಲಾನು ಪಾಠ ಇದೆ ಈ ವಿಷಯ ತುಂಬಾ ನನಗೆ ಇದಾಯ್ತು ಮನಸ್ಸಿಗೆ ಸೊ ರೀಸನ್ ಏನು ಯಾಕೆ ನನ್ಗೆ ಮನಸ್ಸಿಗೆ ಆತರ ಬಂತು ಅಂದ್ರೆ ಇದರಲ್ಲಿ ಈ ತರ ಪಾಠ ಇದೆ ಅನ್ನುವಂತ ವಿಷಯ ಯಾವುದು ಅದರನ್ನೇ ಬರಿಬೇಕಾಗುತ್ತೆ ಓಕೆ ಯಥಾ ಪ್ರಕಾರ ಹದಿಮೂರನೇ ಪ್ರಶ್ನೆ ನಿಮಗಿದೆ ಅದನ್ನ ಕೂಡ ಬರೀರಿ ದಯವಿಟ್ಟು ಓಕೆ ರೈಟ್ ನಿಮ್ಗೆ ಇಲ್ಲಿ 3 ಮಿನಿಟ್ಸ್ ಕಾಲಾವಕಾಶವಿರುತ್ತೆ ಓಕೆ
ಓಕೆ, ಸೊ ಎಲ್ರು ಬರ್ದಿರೋದನ್ನ ನೀವು ದಯವಿಟ್ಟು ಪೋಸ್ಟ್ ಮಾಡಿ ವಾಟ್ಸ್ಆಪ್ ನಲ್ಲಿ, ನಿಮ್ಮ ಉತ್ತರವನ್ನ ಅಲ್ಲಿ ಕಳಿಸ್ಕೊಡಿ ದಯವಿಟ್ಟು ಎಲ್ರು ಪೋಸ್ಟ್ ಮಾಡಿ. ಓಕೆ, ಸೊ ನಿಮ್ಮ ಸಮಯ ಮುಕ್ತಾಯವಾಗಿದೆ. ಈಗ ನಮ್ಮ ಮಧ್ಯದಲ್ಲಿ ನಮ್ಮ ಎಲ್ಲ ಬ್ರದರ್ ಇದ್ದಾರೆ, ವಿನೋದ ಸರ್ ಇದ್ದಾರೆ, ಅವರಿಗೆ ನಾವು ನೇರವಾದ ಒಂದು ಪ್ರಶ್ನೆಯನ್ನ ಕೇಳಕ್ಕೆ ಹೋಗ್ತಾ ಇದೀವಿ. ಹಾಗಾಗಿ ತುಂಬಾ ದಿವಸ ಆಯ್ತು ಅಲ್ವಾ ನಮ್ಮ ಎಲ್ಲ ಬ್ರದರ್ ಈ ರೀತಿ ಬಂದು ಅವರು ಉತ್ತರ ಕೊಟ್ಟು ತುಂಬಾ ದಿವಸ ಆಯ್ತು. ಬ್ರದರ್ ಹಲವಾರು ಕಾರ್ಯಕ್ರಮಗಳಲ್ಲಿ ಬೇರೆ ಯಾರು ನೇರವಾಗಿ ಉತ್ತರ ಕೊಡ್ತೀರಾ? ನಿಮ್ಗೆ ಮತ್ತೆ ರಿಪೀಟ್ ಮಾಡ್ಬೇಕಾ ಪ್ರಶ್ನೆ? ಎಷ್ಟು ಮನನ್ನು ಕೊಡಿಸಬೇಕೆಂದು ಬೇಡಿಕೊಂಡ ಹನ್ನೆರಡನೇದು ದ್ರವ್ಯ ಬಟ್ಟೆಗಳು, ಎಣ್ಣೆ ಮರದ ತೋಪುಗಳು, ದ್ರಾಕ್ಷಿ ತೋಟಗಳು, ಕುರಿದನಗಳು, ದಾಸ ದಾಸಿ ಜನವು ಇವರನ್ನು ಸಂಪಾದಿಸಿದಕ್ಕೆ ಇದು ಸಮಯವೋ ಅನ್ನುವಂತ ಮಾತನ್ನ ಯಾರು ಯಾರಿಗೆ ಹೇಳ್ತಾರೆ? ಓಕೆ ಬ್ರದರ್, ಓಕೆ, ಓಕೆನಾ, ರೈಟ್. ಸೊ ಓಕೆ, ವಿನೋದ್ ಸರ್ ನಿಮ್ಗೆ ಪ್ರಶ್ನೆ ಕೇಳ್ಬೇಕಾ? ಪ್ರಶ್ನೆ ಕೇಳ್ಬೇಕಾ ನಿಮ್ಗೆ? ಪ್ರಶ್ನೆ ಕೇಳ್ಬೇಕಾ ಇಲ್ಲ ಬರ್ದಿದ್ದೀರಾ? ಓಕೆ, ಇಲ್ಲಿ ನನಗ ಪ್ರಶ್ನೆ ಕೇಳ್ರಿ ಎಲ್ಲ. ಓಕೆ ಸರಿ, ಎಲ್ಲಪ್ಪ ಬರೋದ್ರ ಮತ್ತೆ ವಿನೋದ ಸಿಸ್ಟರ್ ಅಷ್ಟೇ ಅಲ್ವಾ? ಬರೆಯಕ್ ಆಗ್ಲಿಲ್ಲ, ನನ್ಗೆ ಬರೆಯಕ್ಕೆ ಬರಲ್ಲ ಬ್ರದರ್, ನಾನು ನೇರವಾಗಿ ಉತ್ತರ ಹೇಳ್ತೀನಿ ಬ್ರದರ್ ಅನ್ನೋರು ಯಾರ ಇದ್ರೆ ದಯವಿಟ್ಟು ಹ್ಯಾಂಡ್ ರೈಸ್ ಮಾಡಿ, ಇದೀನಿ ಬ್ರದರ್ ಅಂತ ಹೇಳಿ. ಯಾರಿದ್ರಾ? ಯಾರಿಲ್ವಾ? ಇದೀನಿ ಬ್ರದರ್, ನಾವ್ ಇದೀವಿ ಬ್ರದರ್. ಯಾರು ಯಾರು? ವಿನೋದ್ ಸಿಸ್ಟರ್ ಇದ್ರಾ? ಓಕೆ ಸುಕನ್ಯಾ ಸಿಸ್ಟರ್, ಮೂರ್ ಜನ ಕೇಳ ಹಂಗಾದ್ರೆ. ಓಕೆ, ಸೊ ಮೂರ್ ಜನ ಕೇಳ್ಬೋಣ, ಸಮಸ್ಯೆ ಇಲ್ಲ. ಓಕೆ, ಈಗ ಮೂರ್ ಜನಕ್ಕೆ ನೀವು ಕೇಳ್ಬೇಕಾದ್ರೆ ನಿಮಗೆ ಏನು ಯಾರು ಅದನ್ನ ಬರೀತೀರಾ? ನಾನ್ ಬರಿತೇನ್ರಿ ಯಲ್ಲಪ್ಪ ಬ್ರದರ್, ವಿನೋದ ಅಂಟಿದು ನಾ ಬರಿತೇನ್ರಿ. ವಿನೋದ ಅಂಟಿದು ಯಲ್ಲಪ್ಪ ಬ್ರದರ್ದು ನಮ್ಮ ರೇಷ್ಮಾ ತಂಗಿ ಬರೀತಾರೆ. ಸಿಸ್ಟರ್ ಯಾರು ಬರೀತಾರೆ? ನಾನ್ ಬರೀಲ ಬ್ರದರ್. ಬರಿ ಬರಿ ಇರ್ತೀನಿ, ಬರಿಬಹುದು, ಧಾರಾಳವಾಗಿ ಬರೀರಿ. ಯಾರು ಯಾರು ಬರೀತಾ ಇರೋದು? ರಾಧಿಕಾ. ಹಾ, ಬರಿ ಬರ್ದ್ಬಿಡಿ. ಓಕೆನಾ, ಸೊ ಯಾವಾಗ್ಲೂ ನೀವೇ ಆ ಡ್ಯೂಟಿ ತಗೊಳ್ತಾ ಇರ್ತೀರಾ. ಓಕೆ, ನೀವಿಬ್ರು ಬರಿ, ಗುಡ್. ತುಂಬಾ ದಿವಸ ಆಯ್ತು ಈ ತರ ಆಗಿ, ಮತ್ತೆ ಅದೇ ಒಂದು ಶುರು ಆಗಿದೆ. ಸೊ ಫಸ್ಟ್ ಕ್ವಶನ್, ಏಲಿಯನಿಂದ ಬೆಂಕಿ ಬಿದ್ದು ಎಷ್ಟು ಮಂದಿ ಪಂಚ ಶತಾಧಿಪತಿಗಳನ್ನ ತೆಗಿಸ್ಬಿಟ್ಟು, ದಯವಿಟ್ಟು ನಾನು ಯಾರನ್ನ ಕೇಳ್ತೀರಾ ಅವ್ರ ಮಾತ್ರ ಹೇಳ್ಬೇಕು. ಸೆಂಟ್ರಲ್ಲಿ ಯಾರು ಉತ್ತರ ಹೇಳಕ್ಕೆ ಬರಬೇಡಿ. ನೀವು ಮೂರ್ ಜನ ಇದ್ದೀರಾ, ವಿನೋದ ಸಿಸ್ಟರ್, ಸುಕನ್ಯಾ ಸಿಸ್ಟರ್, ನಾನ್ ಯಾರ ಹೆಸರು ಹೇಳ್ತೀನೋ ಅವ್ರ ಮಾತ್ರ ಹೇಳ್ಬೇಕು. ಓಕೆ, ಬೆಂಕಿ ಬಿದ್ದು ಎಷ್ಟು ಮಂದಿ ಪಂಚ ಶತಾಧಿಪತಿಗಳನ್ನ ತೆಗಿಸ್ಬಿಟ್ಟಿದ್ರು? ವಿನೋದ ಸಿಸ್ಟರ್ ಹೇಳಿ. ಪಂಚ ಶತಾಧಿಪತಿ ಅಷ್ಟೇನರಿ? ಹೌದು, ಅಷ್ಟೇ ಅಷ್ಟೇ ಅಂದ್ರೆ ಇಬ್ರು ಪಂಚ ಶತಾಧಿಪತಿಗಳು ಸತ್ರು. ಎಲ್ಲಪ್ಪ ಬ್ರದರ್ ಹೇಳಿ. ಪಂಚ ಶತಾಧಿಪತಿ 50 ಮಂದಿ ಮತ್ತರಿ, ಅವ್ರ ಜೊತೆಗೆ 50 ಮಂದಿನೂ ಇರ್ತಾರೆ. ಅಲ್ಲ, ಪಂಚ ಶತಾಧಿಪತಿ ನಾನು ಹೇಳ್ತಾರದು ಅವ್ರ ಜೊತೆಗೆ ಇರೋರ ಬಗ್ಗೆ ಹೇಳ್ತಾ ಇಲ್ಲ. ಇಬ್ರೇ? ಹಾ, ಇಬ್ರೇ ರೀ, ಮೊದ್ಲೊಬ್ರು ಆಮೇಲೆ. ಓಕೆ, ನೆಕ್ಸ್ಟ್ ಸುಕನ್ಯಾ ಸಿಸ್ಟರ್ ಹೇಳಿ. ಸುಕನ್ಯಾ ಸಿಸ್ಟರ್ ಹೇಳಿ. ಸುಕನ್ಯಾ ಸಿಸ್ಟರ್ ಇದೀರಾ? ಓಕೆ ಸಿಸ್ಟರ್ ಇಲ್ಲ ಇಲ್ಲಿ. ಹಾಗಾಗಿ ಸರಿಯಾದ ಉತ್ತರ ಏನಂತ ಹೇಳ್ಬೇಕಾದ್ರೆ ಇಬ್ಬರು ಅನ್ನೋದು ಸರಿಯಾದ ಉತ್ತರವನ್ನ ಕೊಟ್ಟಿದ್ರೆ ಇಬ್ರು ಇಬ್ಬರಿಗೆ ಫುಲ್ ಮಾರ್ಕ್ಸ್. ಓಕೆ, ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 2. ಏನೇನು ಬಿಟ್ಟು ಹೋಗುವ ಮೊದಲು ಯಲಿಶನು ಏನು ಕೇಳಿದೆ?
ಏನೇನು ಬಿಟ್ಟು ಹೋಗೋ ಮೊದಲು ಎಲಿಶನು ಎಲಿನ ಹತ್ರ ಏನ್ ಕೇಳ್ಕೊತಾನೆ ಅಂದ್ರೆ ಏನ್ ಬೇಕು ಅಂತ ಕೇಳೋದಾಗ ಏನಂತ ಕೇಳ್ಕೊತಾನೆ. ಸೊ ಇದನ್ನ ಎಲ್ಲಪ್ಪ ಬ್ರದರ್ ಏನು ನಿನ್ನ ಎರಡರಷ್ಟು ಆತ್ಮವನ್ನು ಕೇಳ್ಕೊಂತಾನೆ. ಎರಡರಷ್ಟು ಆತ್ಮವನ್ನ ಹ್ಞೂನ್ರಿ. ಹ್ಮ್ ಇನ್ನೊಂದು ಸಿಸ್ಟರ್ ಹೇಳಿ. ಹೌದು ಬ್ರದರ್, ನನ್ನಲ್ಲಿರುವ ಎರಡರಷ್ಟು ಆತ್ಮವನ್ನು ಕೇಳ್ತಾನೆ. ಹ್ಮ್ ಹೌದ್ರಾ? ಹೌದ್ರಿ, ಎರಡರಷ್ಟು ಆತ್ಮನ ಕೇಳ್ತಾನೆ. ಇಷ್ಟು ಆತ್ಮ ಅನ್ನೋದು ಸರಿಯಾದ ಉತ್ತರ. ಓಕೆ, ಸೊ ಇಬ್ರು ಫುಲ್ ಮಾರ್ಕ್ಸ್ ಇದೆ. ಓಕೆ, ಹಾ ಈಗ ನೆಕ್ಸ್ಟ್ ಕ್ವಶನ್ ನಂಬರ್ 3. ಸೊ ಈ ಸರಿ ಪ್ರಶ್ನೆನ ಉತ್ತರವನ್ನ ಬೈಬಲಿಂದ ಓದ್ಸೋಣ. ಇಸ್ರೇಲರಿಗೆ ರಥಶ್ವಗಳಾಗಿದ್ದವನು ಯಾರು? ಇಸ್ರೇಲರಿಗೆ ಸುಕನಿಷ್ಠ ನಿಮ್ಮನ್ನ ಕೇಳಿಲ್ಲ ನಾನು ಆಗ್ಲೇ. ಸೊ ಸುಕನಿಷ್ಠ ಇದ್ದೀರಾ ಲೈನ್ ಅಲ್ಲಿ? ಸುಕನಿಷ್ಠ ಇದ್ದೀರಾ? ವಾಯ್ಸ್ ಅಷ್ಟು ಕೇಳಿಸ್ತಾ ಇಲ್ಲ. ಸರಿ, ಇಸ್ರೇಲರಿಗೆ ರಥಶ್ವಗಳಾಗಿದ್ದವನು ಯಾರು? ವಿನೋದ ಸ್ಟ್ರೇಲಿ ನೋಡೋಣ. ವಾಕ್ಯ ಯಾರು ತಗೊಳ್ತೀರ ಅವರು ಓದ್ಬಹುದು. ಮುಖಾಂತರವಾಗಿ ಪರಲೋಕಕ್ಕೆ ಹೋದನು. ಎಲೀಷನು ಅದನ್ನು ನೋಡುತ್ತಾ ನನ್ನ ತಂದೆಯೇ ನನ್ನ ತಂದೆಯೇ ಇಸ್ರಾಯೇಲರಿಗೆ ರಥರಥಾಶ್ವಗಳಾಗಿದ್ದವನೇ ಎಂದು ಕೂಗಿ. ವೆರಿ ಗುಡ್, ಥ್ಯಾಂಕ್ ಯು. ಸೊ ಎರಡನೇ ಅಧ್ಯಾಯ 12ನೇ ವಚನ. ಸೊ ಇಬ್ಬರಿಗೂ ಫುಲ್ ಮಾರ್ಕ್ಸ್ ಇದೆ. ಕ್ವಶನ್ ನಂಬರ್ 4, ಎಲಿಯನನ್ನು ಹುಡುಕುವುದಕ್ಕೆ ಎಷ್ಟು ಮಂದಿ ಬಲಿಷ್ಠ ಜನರನ್ನು ಕಳಿಸಲಾಯಿತು? ಎಲಿಯನನ್ನು ಹುಡುಕುವುದಕ್ಕೆ ಎಷ್ಟು ಮಂದಿ ಬಲಿಷ್ಠ ಜನರನ್ನು ಕಳಿಸಲಾಯಿತು? ಪ್ರಶ್ನೆ ಈಗ ಎಲ್ಲಬ ಬ್ರದರ್ಗೆ. ಬ್ರದರ್ ಹೇಳಿ. ಆದ್ರೆ 50 ಮಂದಿ ಅನ್ನರಿ. 50 ಮಂದಿ. ಓಕೆ, ವಿನೋದ ಸ್ಟ್ರೇಲಿ. ಹೌದು ಬ್ರದರ್, 50 ಮಂದಿ ಬಲಿಷ್ಠರನ್ನು ಕಳಿಸ್ತಾರೆ. ಉತ್ತರ ನೋಡೋಣ, ಎರಡನೇ ಅಧ್ಯಾಯ 17ನೇ ವಚನ ಓದ್ಬಹುದು ಯಾರು ಬೇಕಾದ್ರು. ಅನಂತರ ಅವರು ಅವನಿಗೆ, ನಿನ್ನ ಸೇವಕರಾದ ನಮ್ಮಲ್ಲಿ 50 ಮಂದಿ ಬಲಿಷ್ಠ ಜನರಿದ್ದಾರೆ. ನಿನ್ನ ಯಜಮಾನನನ್ನು ಹುಡುಕ ಹೋಗುವುದಕ್ಕೆ ಅವರಿಗೆ ಅಪ್ಪಣೆಯಾಗಲಿ. ವೆರಿ ಗುಡ್, ಥ್ಯಾಂಕ್ ಯು. ಸೊ ಇಬ್ರು ಹೇಳಿದ್ರು ಸರಿಯಾದ ಉತ್ತರ 50 ಅನ್ನೋದು. ಇಬ್ಬರಿಗೆ ಫುಲ್ ಮಾರ್ಕ್ಸ್ ಇದೆ. ನೆಕ್ಸ್ಟ್ ಕ್ವಶನ್ ನಂಬರ್ 5, ಏಲಿಯನನ್ನು ಎಷ್ಟು ದಿನ ಹುಡುಕಿದರು? ಏಲಿಯನನ್ನು ಎಷ್ಟು ದಿನ ಹುಡುಕಿದರು? ವಿನೋದ ಸಿಸ್ಟರ್ ಹೇಳಿ. 3 ದಿವಸ ಹುಡುಕಿದ್ರು. 3 ದಿವಸನಾ? 3 ದಿನ ಹುಡುಕಿದ್ರು, ಅವನ ಸಿಗ್ಲಿಲ್ಲ. ಹೌದಾ? ಬೇರೆ 3 ದಿವಸನಾ? ಕರೆಕ್ಟಾ? ಹೌದು ಬ್ರದರ್. ಎಲ್ಲಪ್ಪ ಬ್ರದರ್ ಹೇಳಿ. ಹೌದು ಬ್ರದರ್, 3 ದಿವಸ ಹುಡುಕಿ ಹಿಂತಿರುಗ್ತಾರೆ. ಹ್ಮ್ 3 ದಿವಸ. ಹೌದ್ರಿ. ಓಕೆ, ಉತ್ತರ ವಾಕ್ಯನ ಅದೇ ವಾಕ್ಯದಲ್ಲಿದೆ, ಆಗ್ಲೇ ಓದಾಯ್ತು. ಸೊ 17ನೇ ವಚನ ಓದದ್ ಬೇಕಾಗಿಲ್ಲ. 3 ದಿವಸ. ಗುಡ್ ಗುಡ್, ಸೊ ಥ್ಯಾಂಕ್ ಯು. ಸೊ ಸರಿಯಾದ ಉತ್ತರವನ್ನು ಕೊಟ್ಟಿದ್ರೆ ಇಬ್ರು, ಇಬ್ರಿಗೆ ಫುಲ್ ಮಾರ್ಕ್ಸ್. ಸುಕನಿಷ್ಠರು ಇದ್ದೀರಾ? ನಮ್ ಸಿಸ್ಟರ್ ನ ಬಿಟ್ಟೆ ಬಿಟ್ಟೆ. ಸುಕನಿಷ್ಠರ್ ಸಿಸ್ಟರ್, ನೀವು ಲೈನ್ಗೆ ಬಂದ್ರೆ ನನಗೆ ವಾಯ್ಸ್ ಕೊಡಿ, ಯಾಕಂದ್ರೆ ನೀವು ಇಲ್ಲ ಅಂತ ತಿಳ್ಕೊಂಡು ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಓಕೆ, ಥ್ಯಾಂಕ್ ಯು. ಸೊ ಈಗ ಪ್ರಶ್ನೆ 6ನೇ ಪ್ರಶ್ನೆ, ಸರಿಯಾಗಿ ಗಮನಿಸಬೇಕು ಪ್ರಶ್ನೆಯನ್ನ. ಅವನು ಅವರ ಕಡೆಗೆ ತಿರುಗಿಕೊಂಡು ಯಹೋವನ ಹೆಸರಿನಲ್ಲಿ ಅವರನ್ನು ಶಪಿಸಿದನು. ಕೂಡಲೇ ಕಾಡಿನಿಂದ 2 ಗಂಡು ಕರಡಿಗಳು ಬಂದು ಆ ಹುಡುಗರಲ್ಲಿ 40 ಮಂದಿಯನ್ನು ಹರಿದು ಬಿಟ್ಟವು. ಈ ವಾಕ್ಯದಲ್ಲಿ ಬರುವಂತ ತಪ್ಪಾದ ಪದ ಯಾವುದು ಅನ್ನೋದನ್ನ ವಿನೋದ ಸಿಸ್ಟರ್ ಹೇಳ್ತಾರೆ. 40 ಅಲ್ರಿ, 42 ಜನರನ್ನು ಹರಿತಾನೆ. ಆದ್ರೆ ಗಂಡು ಅಲ್ಲ, ಹೆಣ್ಣು ಕರಡಿಗಳು. ಗಂಡು ಅಲ್ಲ, ಹೆಣ್ಣು ಕರಡಿಗಳು. ಅಷ್ಟೇನಾ? ಹೆಣ್ಣು ಕರಡಿಗಳು ಬರ್ತಾವ. ಎರಡ್ ಮಿಸ್ಟೇಕ್ ಹಂಗಾದ್ರೆ. ಹೌದು. ಇಲ್ಲಪ್ಪ ಬ್ರದರ್, ನೀವೇಲಿ ಬ್ರದರ್? ಬೋಳ ಮುಂಡ್ಯವನೇ, ಬೋಳ ಮುಂಡ್ಯವನೇ ಅಂತ ಹೇಳಿ ಕರಿತಾರೆ. 42 ಮಂದಿಗೆ ಹೆಣ್ಣು ಕರಡಿಗಳು ಬಂದು ಹರ್ ಕೊಡ್ತಾವ. ದೇವ್ರ ಕಡೆ ತಿರುಕೊಂಡು ಶಪಿಸ್ತಾನೆ. ಅವ್ 2 ಹೆಣ್ಣು ಕರಡಿ ಬಂದು ಅವ್ 42 ಹುಡುಗರನ್ನ ಹರಿದಾಕ್ತಾವ. 42 ನಮ್ ನಂಬರ್ ಎಷ್ಟು ವಿನೋದ್? ಎಷ್ಟು ನಂಬರ್ ಎಷ್ಟು? 42. ಇಲ್ಲಪ್ಪ ಬ್ರದರ್, ನೀವೇನ್ ಹೇಳಿ? ಹೌದ್ರಿ, 42 ಅಂತ ಕೊಟ್ಟಿರ್ತೀವಿ. 40 ಅಂತ ಹಾಕಿರೋ. ಸೊ ಓದ್ಬಿಡೋಣ ವಾಕ್ಯ 2ನೇ ಅಧ್ಯಾಯ 24ನೇ ವಚನ. ಅವನು ಅವರ ಕಡೆ ತಿರುಗಿಕೊಂಡು ಯೆಹೋವನ ಹೆಸರಿನಲ್ಲಿ ಅವರನ್ನು ಶಪಿಸಿದನು. ಕೂಡಲೇ ಕಾಡಿನಿಂದ 2 ಹೆಣ್ಣು ಕರಡಿಗಳು ಬಂದು ಆ ಹುಡುಗರಲ್ಲಿ 42 ಮಂದಿಯನ್ನು ಹರಿದು ಬಿಟ್ಟವು. ಓಕೆ ಗುಡ್, ಸರಿಯಾದ ಉತ್ತರ 2 ಹೆಣ್ಣು ಕರಡಿಗಳು. ಗಂಡು ಅಲ್ಲ, 40 ಅಲ್ಲ, 42.
ಇದೆರಡು ತಪ್ಪಾಗಿದೆ, ಅದನ್ನ ಸರಿ ಮಾಡಿದ್ರ. ಇಬ್ರು ಕರೆಕ್ಟ್ ಆಗಿ ಹೇಳಿದ್ರ. ಬಟ್ ನೀವು ತಮಿಳಲ್ಲಿ ಓದ್ದಾಗ ಏನ್ ಬರುತ್ತೆ ಗೊತ್ತಾ? ಕಾರ್ತಿಕ್ ತಮಿಳಲ್ಲಿ ಪಡಿಂಗ್ ವಾಸನತೆ ಕಾರ್ತಿಕ್ ಬ್ರದರ್ இருக்கீங்களா சார்? எட்டாவது அதிகாரம் இரண்டாவது அதிகாரம் 24 அப்பொழுது அவன் திரும்பி அவர்களை பார்த்து கர்த்தரின் நாமத்தில் அவளை சபித்தான். உடனே காற்றிலிருந்து இரண்டு கரடிகள் புறப்பட்டு வந்து அவர்களை 42 பிள்ளைகளை பீறி போட்டது. இரண்டு கரடிகள் ಇಲ್ಲಿ ನೋಡ್ಬೇಕಾದ್ರೆ ಎರಡು ಕರಡಿಗಳಂತ ಕೊಟ್ಟಿದೆ ಅಷ್ಟೇ, ಎರಡು ಹೆಣ್ಣು ಕರಡಿಗಳಂತ ಕೊಟ್ಟಿಲ್ಲ ತಮಿಳಲ್ಲಿ, ಬಟ್ ಇಲ್ಲಿ ಕನ್ನಡದಲ್ಲಿ ಹೆಣ್ಣು ಅಂತ ಕೊಟ್ಟಿದೆ ಇಲ್ಲಿ. ಎನಿವೇ ಸ್ಮಾಲ್ ಕ್ಲಾರಿಫಿಕೇಶನ್ ಅಷ್ಟೇ. ಸೊ ಇಬ್ರು ಸರಿಯಾದ ಉತ್ತರ ಕೊಟ್ಟಿದ್ರ, ನಿಮ್ಮಿಬ್ರಿಗೆ ಫುಲ್ ಮಾರ್ಕ್ಸ್. ನೆಕ್ಸ್ಟ್ ಕ್ವಶನ್ ನಂಬರ್ 7, ನನಗೂ ನಿನಗೂ ಗೊಡವೆ ಏನು? ನಿನ್ನ ತಂದೆ ತಾಯಿಗಳ ಪ್ರವಾದಿಗಳ ಬಳಿಗೆ ಹೋಗು ಎಂದು ಹೇಳಿದರು. ಈ ಮಾತನ್ನು ಯಾರು ಯಾರಿಗೆ ಹೇಳುತ್ತಾರೆ? ಸೊ ಮೊದಲನೇದಾಗಿ ಎಲ್ಲಪ್ಪ ಬ್ರದರ್ ಹೇಳಿ. ರಾಜನ್ ಹೇಳ್ತಾರಿ ಮಾತ. ಯಾವ ರಾಜ? ರಾಜನ ಹೆಸರು ಇಲ್ಲ, ನಿಮ್ಗೆ ಒಂದೊಂದು ಆಪ್ಷನ್ ಕೊಡ್ತೀನಿ. ಯಾವ ದೇಶದ ರಾಜ್ಯ ರಾಜ ಅಂತ ಹೇಳಿದ್ರು ನಿಮ್ಗೆ ಫುಲ್ ಮಾರ್ಕ್ಸ್ ಕೊಡ್ತೀನಿ. ಇಸ್ರೇಲ್ ರಾಜನಿಗೆ ಹೇಳ್ತಾನ ಯಹೂದ ರಾಜನಿಗೆ ಹೇಳ್ತಾನೆ? ಗುಡ್, ನೋಡೋಣ ನೆಕ್ಸ್ಟ್ ಏನ್ ಉತ್ತರ ಬರುತ್ತೆ ಅಂತ. ವಿನೋದ್ ಹೇಳಿ. ಹೌದು ಬ್ರದರ್, ಅವನು ಎಲಿಷನು ಅವನಿಗೆ ಇಸ್ರೇಲ್ ಅರಸನಿಗೆ ಹೇಳ್ತಾನೆ. ಯಾರು ಇಸ್ರೇಲ್ ಅರಸ? ಯಾರು ಇಸ್ರೇಲ್ ಅರಸ? ಯೋರಾಮ್. ಯೋರಾಮ್ನ? ಹೌದ್ರಿ. ಕನ್ಫರ್ಮ್? ಯೋರಾಮ್ನೇ ಅವನು ಯುದ್ಧಕ್ಕ ಇದು ಕೇಳ್ಕೊಂಡಿದ್ಯೋ ಶಾಪಾಟನ್ನ, ಅವ್ರವ್ರು ಮೂರ್ ಮಂದಿ ಸೇರ್ಕೊಂಡು ಅಲ್ಲಿ ಬಂದು ಕೇಳಕ್ ಬಂದಿರ್ತಾರ. ಅವಾಗ ಹೇಳ್ತಾನ. ಓಕೆ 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 ಓಕೆ, ಸರಿ ವಾಕ್ಯ ನೋಡ್ಬಿಡೋಣ. ವೆರಿ ಗುಡ್, ಓದಿಸ್ತೇನೆ. ನನಗೂ ನಿನಗೂ ಗೊಡವೆ ಏನು? ನಿನ್ನ ತಂದೆ ತಾಯಿಗಳ ಪ್ರವಾದಿಗಳ ಬಳಿಗೆ ಹೋಗು ಎಂದು ಹೇಳಿದನು ಯೋರಾಮ. ಗುಡ್, ವೆರಿ ಸರಿಯಾದ ಉತ್ತರ. ಇಸ್ರೇಲ್ ಅರಸೆ ಅಂದ್ರು ಓಕೆ, ಬಟ್ ಎಕ್ಸಾಕ್ಟ್ಲಿ ಹೇಳ್ಬೇಕಾದ್ರೆ ಯೋರಾಮನ್ ಅನ್ನೋದು ಸರಿಯಾದ ಉತ್ತರ. ಎಲಿಷನು ಯೋರಾಮನ್ಗೆ ಹೇಳುವಂತ ಮಾತು. ಇಬ್ರು ಸರಿಯಾಗಿ ಹೇಳಿದ್ರ, ಫುಲ್ ಮಾರ್ಕ್ಸ್ ಇದೆ. ಮಾರ್ಕ್ಸ್ ಯಾರು ಕಟ್ ಆಗ್ತಾನೆ ಇಲ್ವಲ್ಲ. ಓಕೆ, ಕ್ವಶನ್ ನಂಬರ್ 8, ಎಲಿಷನು ಈ ಮಾತನ್ನು ಯಾರಿಗೆ ಹೇಳಿದನು? ನೀನು ಬರುವ ವರ್ಷ ಇದೇ ಕಾಲದಲ್ಲಿ ಒಬ್ಬ ಮಗನನ್ನು ಅಪ್ಪಿಕೊಂಡಿರುವಿ. ಈ ಮಾತನ್ನು ಯಾರು ಯಾರಿಗೆ ಹೇಳ್ತಾರೆ? ವಿನೋದಷ್ಟು ಹೇಳಿ. ಇದನ್ನ ಎಲಿಷನು ಶೋನೇಮಿಗೆ ಹೇಳ್ತಾನ್ರಿ. ಸಹಾಯ ಮಾಡಿರ್ತಾಳ ಯಾರಿಗೆ ಹೇಳ್ತಾರೆ? ಅದನ್ನು ಶೋಮಿ ಹೆಣ್ಮಗಳ್ತಾಳ್ರಿ, ಹೆಣ್ಮಗಳು. ಸೊ ಅವ್ರಿಗೆ ಇರುವಂತ ಮಾತು. ಅವ್ರ ಹೆಸರು ಏನಂತ ಶಿಲೋಮಿನ ಬರುತ್ತ ಏನ್ ಬರುತ್ತೆ? ಶೋನೇಮಿ ಅಂತ ಬರುತ್ತೆ. ಶೋನೇಮಿಯಾ? ಓಕೆ. ಆಕೆಗೆ ನೀನು ಬರುವ ವರ್ಷ ಇದೇ ಕಾಲದಲ್ಲಿ ಒಬ್ಬ ಮಗನನ್ನು ಅಪ್ಪಿಕೊಂಡಿರುವಿ ಅಂದನು ಸುನೇಮಿಗೆ ಹೇಳುವಂತ ಮಾತು. ಗುಡ್, ಸುನೇಮಿಗೆ ಹೇಳುವಂತ ಮಾತು. ಸುನೇಮಿಯಲು ಅನ್ನೋದು ಸರಿಯಾದ ಉತ್ತರ. ಸೊ ಇಬ್ರು ಸರಿಯಾಗಿ ಹೇಳಿದ್ರ, ಇಬ್ರಿಗೂ ಫುಲ್ ಮಾರ್ಕ್ಸ್ ಇದೆ. ಓಕೆ, 9th ಕ್ವಶನ್, ಸ್ವಲ್ಪ ಟಫ್ ಇರ್ಬೋದು. ನೋಡೋಣ ಈ ಪ್ರಶ್ನೆಗೆ ಯಾವ ರೀತಿ ಉತ್ತರ ಕೊಡ್ತೀರಾ ಅಂದ್ಬಿಟ್ಟು. ಎಷ್ಟು ಜವೆಗೋಧಿ ರೊಟ್ಟಿಯನ್ನು ಎಷ್ಟು ಮಂದಿಗೆ ಬಡಿಸಲಾಯಿತು? ಬ್ರದರ್, 20 ಜವೆಗೋಧಿ 100 ಮಂದಿಗೆ ಬಡಿಸಲಾಯ್ತು. ಓಕೆ, ಕರೆಕ್ಟಾ? ಏನು ಹೆಚ್ಚು ಕಡಿಮೆ ಇಲ್ಲ ತಾನೆ? ಇಲ್ಲ ರೀ, ಅದು 20 ಜವೆಗೋಧಿ ಮತ್ತೆ 100 ಜನರಿಗೆ ಬಡಿಸ್ತಾರೆ. ವಿನೋದ್ ಅಷ್ಟೇ ಹೇಳಿ. ಹೌದು ಬ್ರದರ್, ಬಾಪಾಲಿ ಎಂಬ ಊರಿನಿಂದ ಒಬ್ಬ ಮನುಷ್ಯ 20 ರೊಟ್ಟಿ ಮತ್ತೆ ಒಂದ್ ಚೀರ್ ತುಂಬಾ ಇವು ತಗೊಂಡ್ಬರ್ತಾನ್ರಿ, ತೆನೆಗಳು ಹಸಿ ತೆನೆ. ಅದ್ರಾಗ ಅವರು ಎಲಿಷರು ಏನ್ ಹೇಳ್ತಾರೆ, ಅವ್ರಿಗೆಲ್ಲರಿಗೂ ಊಟಕ್ಕೆ ಬಡಿಸು ಅಂದಾಗ ತುಂಬಾ ಜನ ಇದ್ದಾರ, ಸಾಕಾಗಲ್ಲ ಅಂತ ಹೇಳ್ತಾನೆ. ಇಲ್ಲ, ಬಡಸು ನೀನು ಅವ್ರು ತಿಂದು ಮತ್ತೆ ಉಳಿತೈತಿ ಅಂತ ಯಹೋವನೆ ಹೇಳ್ತಿದ್ದಾನೆ ಅಂತ ಹೇಳ್ತಾನೆ. 100 ಜನರಿಗೆ ಬಡಿಸ್ತಾರ. ಓಕೆ, ಸೂಪರ್.
ತುಂಬಾ ತುಂಬಾ ನಂಗೆ ಸಂತೋಷ ಆಗ್ತಾ ಇದೆ ನಿಮ್ಗೆ ಈ ಆನ್ಸರ್ ಏನಾದ್ರು ಅಷ್ಟೇ ಎಲ್ಲ ಬರೋದು ಇಬ್ಬರಿಗೂ ಫುಲ್ ಮಾರ್ಕ್ಸ್. ವಾಕ್ಯನ ಹೋಗ್ಬಿಡೋಣ. ಎರಡು ಸಮಯದಲ್ಲಿ ಎರಡು ಅರಸು ನಾಲ್ಕನೇ ಅಧ್ಯಾಯ 42ನೇ ವಚನ. ಒಂದು ದಿವಸ ಬಾಸಾಲಿಸ ಊರಿನ ಒಬ್ಬ ಮನುಷ್ಯನ 20 ಜವೆಗೋಧಿಯ ರೊಟ್ಟಿಗಳನ್ನು ಒಂದು ಚೀಲ ತುಂಬಾ ಹಸಿತೆನೆಗಳನ್ನು ಪ್ರಥಮ ಫಲದ ಕಾಣಿಕೆಯಾಗಿ ತೆಗೆದುಕೊಂಡು ಬಂದು ದೇವರ ಮನುಷ್ಯನಿಗೆ ಸಮರ್ಪಿಸಿದನು. ಎಲೀಷನು ತನ್ನ ಸೇವಕನಿಗೆ ಇದನ್ನು ಜನರಿಗೆ ಕೊಡು, ಅವರು ಊಟ ಮಾಡಲಿ ಎಂದು ಹೇಳಿದನು. ಅದಕ್ಕೆ ಅವನು ಇಷ್ಟನ್ನು 100 ಮಂದಿಗೆ ಹೇಗೆ ಬಡಿಸಲಿ ಅಂದನು. ಎಲೀಷನು ಅವನಿಗೆ ಇರಲಿ ಕೊಡು, ಅವರು ಊಟ ಮಾಡಲಿ, ಅವರು ಅದನ್ನು ಊಟ ಮಾಡಿ ತೃಪ್ತರಾಗಿ ಇದನ್ನು ಉಳಿಸಿಕೊಳ್ಳುವರೆಂದು ಯೆಹೋವನು ಅನ್ನುತ್ತಾನೆ ಎಂದು ಹೇಳಿದನು. Okay, good. Thank you. So, ibro correct ah gelidra. God bless you. Next, question number 10. Damaskada holegala hesrenu? Damaskada holegala hesrenu? Brother Strain. Vinoda Sitareli. Vinoda Sitareli, kelista idiya? Hello. ಇಲ್ಲಪ್ಪ ಬ್ರದರ್ ಹೇಳಿ. ಆ ಬ್ರದರ್ ಅಲ್ಲಿ ಒಳಗೆ ಹೆಸರು ನೆನಪಿಲ್ಲ, ಯಾರು ಮೂರ್ ಹೆಸರು ಒಳಗೆ ಹೆಸರು ನೆನಪ್ಕೊಂತ. ಓಕೆ ಹೇಳಿ. ಓಕೆ ಹೆಸರು ಹೆಸರು ನೆನಪಿಲ್ವಾ? ಇಲ್ಲ ರೀ. ವಿನೋದಷ್ಟರು ಬಂದಿದ್ದೀರಾ? ವಿನೋದಷ್ಟರು ಬಂದಿದ್ದೀರಾ? ಬಂದಿಲ್ಲ ವಿನೋದಷ್ಟರ. ಏನಾದ್ರು ಸರಿ ಇರ್ಲಿ. ವಿನೋದಷ್ಟರ್ ಬಂದ್ರು. ಹಲೋ ಬ್ರದರ್. ಸಿಸ್ಟರ್ ಏನಾಯ್ತು? ದಮಸ್ಕದ ಒಳೆ ಹೆಸರು ಅಮ್ಮನ ಪರ್ಪರ್ ಇದು ನನ್ನ ಮೊಬೈಲ್ ಏನೋ ಪ್ರಾಬ್ಲಮ್ ಆತ್ರಿ. ಓಕೆ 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 ಗುಡ್ ಗುಡ್ ಗುಡ್. ಏನ್ ಹೆಸರು ಹೇಳಿ ಸರಿ? ಅಬಾನ ಪರ್ಪರ್. ಹೆಂಗಿದೆಲ್ಲ ನೆನ್ಪಿಟ್ಕೊಂತೀರಪ್ಪ ನೀವು? ಅದು ನಾಮ ನನಗೆ ಸ್ನಾನ ಮಾಡ್ಬಾರಪ್ಪ ಹೋಗಿ ಅಂತ ಹೇಳಿ ಇದು ಎಲಿಸನ್ ಹೇಳಿದ್ರೆ, ಅಯ್ಯೋ ನೀ ಸ್ನಾನ ಮಾಡೋದಾಗಿದ್ರೆ ನಮ್ಮೂರಲ್ಲಿ ಬೇಕಾದಂತ ಕೆಜಿಗಳು ಅದಾವ ತಲು ತಲು ಅಲ್ಲೇ ಮಾಡ್ಬೋದಿತ್ತಲ್ಲ ಅಬಾನ ಪರ್ಪರ್ ಅನ್ನೋದು ಒಳ್ಳೆ ಇತ್ತು, ಅಲ್ಲೇ ಮಾಡ್ಬೋದಿತ್ತು, ಇಲ್ಲೇ ಮಾಡ್ಬೋದ ನಾನು ಕೇಳಿ ಒಣಗ್ತಾನ್ರಿ. ಐದನೇ ಅಧ್ಯಾಯ 12ನೇ ವಚನ. ದಮಸ್ಕದ ಅಬಾನ ಪರ್ಪರ್ ಎಂಬ ಹೊಳೆಗಳು ಇಸ್ರಾಯೇಲರ ಎಲ್ಲಾ ಹೊಳೆಗಳಿಗಿಂತ ಉತ್ತಮವಾಗಿವೆ ಅಲ್ವೋ? ಸರಿಯಾದ ಉತ್ತರ. ಸೊ ನಮ್ಮ ಒಂದು ವಿನೋದ ಸಿಸ್ಟರ್ ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ. ವಿನೋದ ಸಿಸ್ಟರ್ ಗೆ ಮಾತ್ರ ಫುಲ್ ಮಾರ್ಕ್ಸ್. ಓಕೆ ಥ್ಯಾಂಕ್ ಯು. ನೆಕ್ಸ್ಟ್ ಕ್ವೆಶ್ಚನ್ ನಂಬರ್ 11. ನಾಮನನ್ನು ಎಷ್ಟು ಹೆಸರು ಗತ್ತಿಗಳು ಬರುವಷ್ಟು ಮಣ್ಣನ್ನು ಕೊಡಿಸಬೇಕೆಂದು ಬೇಡಿಕೊಂಡನು. ಎಲ್ಲಪ್ಪ ಬ್ರದರ್ ಹೇಳಿ. ಆದ್ರೆ ಎರಡು ಎರಡು ಹೇಳಿದ್ರೆ ಎರಡು ಕತ್ತಿಯ ಮೇಲೆ ಏರಿಸ್ಕೊಂತ ಹೇಳಿದ್ರೆ. ಓಕೆ ವಿನೋದ ಸಿಸ್ಟರ್ ಹೇಳಿ. ಎರಡು ಹೆಸರುಗತ್ ನಾನು ಅಲ್ಲಿ ಹೋಗಿ ನಾನು ದೇವ್ರನ್ನ ಯೋವನ್ನ ನಡ್ಕೊಳ್ತೀನಿ, ಈ ದೇವ್ರಿಗೆ ನಾನು ಎಲ್ಲ ಹೋಮ ಅದು ಎಲ್ಲ ಮಾಡ್ಬೇಕು, ಅದಕ್ಕೆ ನನಗೆ ಎರಡು ಹೆಸರು ಕತ್ತೆ ಹೊರುವಷ್ಟು ಮಣ್ಣನ್ನು ಕೊಡು ಅಂತ ಕೇಳ್ತಾನೆ. ಗುಡ್. ಐದನೇ ಅಧ್ಯಾಯ 17ನೇ ವಚನ. ನೀನು ನನ್ನದನ್ನು ಸ್ವೀಕರಿಸದಿದ್ದರೆ ನಿನ್ನ ಸೇವಕನಾದ ನನಗೆ ಎರಡು ಹೆಸರು ಕತ್ತೆಗಳು ಹೊರುವಷ್ಟು ಮಣ್ಣನ್ನು ಕೊಡಿಸಬೇಕೆಂದು ಬೇಡಿಕೊಳ್ಳುತ್ತೇನೆ. ಗುಡ್ ಅಲ್ವಾ? ಇಬ್ಬರು ಸರಿಯಾಗಿ ಉತ್ತರ ಹೇಳಿದ್ರ. ಇಬ್ಬರಿಗೂ ಫುಲ್ ಮಾರ್ಕ್ಸ್ ಇದೆ. ಕೊನೆಯದಾಗಿ 12ನೇ ಪ್ರಶ್ನೆ. ದ್ರವ್ಯ ಬಟ್ಟೆಗಳು, ಎಣ್ಣೆ ಮರದ ತೋಪುಗಳು, ದ್ರಾಕ್ಷಿ ತೋಟಗಳು, ಕುರಿದನಗಳು, ದಾಸ ದಾಸಿ ಜನವು ಇವುಗಳನ್ನು ಸಂಪಾದಿಸುವುದಕ್ಕೆ ಇದು ಸಮಯವೋ ಅನ್ನುವಂತ ಮಾತನ್ನ ಯಾರು ಯಾರಿಗೆ ಹೇಳುತ್ತಾರೆ? ವಿನೋದಷ್ಟೇ ಎಲೀಷನು ಇವನು ಹೇಳ್ತಾನ್ರಿ. ಅವನು ಎಂತದ ಅವನು ಸೇವಕನಾಗಿರ್ತಾನಲ್ಲ, ಯಾರು ಅವನ ಸೇವಕ ಯಾರು ಹೆಸರು ಇದೆ ಎಂತ ಬಹಳ ಚೆನ್ನಾಗೈತಿ ಅನ್ನ ಸರ್. ಗೇಜಿ ರೀ ಗೇಜಿ. ಯಾರು ಹೇಳ್ಕೊಟ್ಟಿದ್ಯಾರು ಗೇಜಿ? ಅವನು ಇದಕ್ ಹೋಗಿರ್ತಾನೆ ಅಲ್ಲಿ, ಅವರು ಏನು ತಗೊಳ್ಳಾರ್ದನೆ ಏನು ತಗೊಳ್ಳಾರ್ದ ಅವ್ನ ಕಳಿಸಿರ್ತಾನವ. ಇವನು ಬೆನ್ನ ಹತ್ಕೊಂಡು ಹೋಗಿ ಅವ್ರ ಹತ್ರ ಇದನ್ನ ಬೆಳ್ಳಿನೂ ಮತ್ತು ಬಟ್ಟೆ ಅದು ಇದು ಇಸ್ಕೊಂಡ್ ಬರ್ತಾನ. ಅದೆಲ್ಲ ಅವನ ದಿವ್ಯ ದೃಷ್ಟಿಗೆಲ್ಲ ಕಾಣಿಸ್ತೈತದ. ಗೇಜನಿಗೆ ಎಲಿಷನ್ ಹೇಳೋ ಮಾತ್ರ ಲಾಸ್ಟ್ ಅಲ್ವಾ? ಓಕೆ ವಾಕ್ಯವನ್ನು ಓದನ. ಐದನೇ ಅಧ್ಯಾಯ 26ನೇ ವಚನ. ಗೇಜಿಯೇ ಎಲ್ಲಿಗೆ ಹೋಗಿ ಬಂದಿ ಎಂದು ಕೇಳಿದನು. ಅದಕ್ಕೆ ಅವನು ನಿನ್ನ ಸೇವಕನಾದ ನಾನು ಎಲ್ಲಿಯೂ ಹೋಗಲಿಲ್ಲ ಎಂದು ಉತ್ತರ ಕೊಟ್ಟನು. ಆಗ ಎಲಿಷನ್ ಅವನಿಗೆ
ಒಬ್ಬನು ರಥದಿಂದಿಳಿದು ಬಂದು ನಿನ್ನನ್ನು ಎದ್ದುಕೊಂಡು ನನ್ನ ಜ್ಞಾನ ದೃಷ್ಟಿಗೆ ಕಾಣಲಿಲ್ಲವೆಂದು ನೆನೆಸುತ್ತೀಯೋ? ದ್ರವ್ಯ ಬಟ್ಟೆಗಳು, ಎಣ್ಣೆ ಮರದ ತೋಪುಗಳು, ದ್ರಾಕ್ಷಿ ತೋಟಗಳು, ಕುರಿದನಗಳು, ದಾಸ ದಾಸಿಯರು, ಜನವು ಇವುಗಳನ್ನು ಸಂಪಾದಿಸುವುದಕ್ಕೆ ಇದು ಸಮಯವೋ? ಗೇಜ್ಗೆ ಏಲಶನಿಲ್ವಂತ ಮಾತು. ವೆರಿ ಗುಡ್. ಸೊ ನನ್ನ ಪ್ರಕಾರ ನಮ್ಮ ವಿನೋದ ಸಿಸ್ಟರ್ ಪ್ರಶ್ನೆಗಳಿಗೆ ಆಲ್ಮೋಸ್ಟ್ ಎಲ್ಲಾ ಒಂದು ಉತ್ತರ ಕೊಟ್ಕೊಂಡಿದ್ದಾರೆ. ವೆರಿ ಗುಡ್. ನಮ್ಮ ಎಲ್ಲ ಬ್ರದರ್ ಕೂಡ ಆಲ್ಮೋಸ್ಟ್ ಬಿಟ್ ಕೊಟ್ಟಿದ್ದಾರೆ. ಒಂದೊಂದು ಪ್ರಶ್ನೆ ಮಾತ್ರ. ವೆರಿ ಗುಡ್. ಸೊ ಈಗ 13ನೇ ಪ್ರಶ್ನೆ, ತುಂಬಾ ಮುಖ್ಯವಾದ ಒಂದು ಪ್ರಶ್ನೆ. ಈ ಒಂದು 5 ಅಧ್ಯಾಯದಲ್ಲಿ ನಾವು ಕಲಿತಂತ, ನಮಗೆ ಯಾವ ವಿಷಯ ತುಂಬಾ ಮನಸ್ಸಿನಲ್ಲಿ ನಾಟುವಂತಿತ್ತು ಮತ್ತೆ ಅದರಿಂದ ನಾವು ಕಲಿತಂತ ಪಾಠ ಏನು ಅನ್ನೋ ವಿಷಯವನ್ನ ಮೊದಲನೇದಾಗಿ ವಿನೋದ ಸಿಸ್ಟರ್ ಹೇಳ್ತಾರೆ. ಸಿಸ್ಟರ್ ಹೇಳಿ. ಇದರಿಂದ ಕಲ್ತಿರೋ ಪಾಠ ಅಂದ್ರೆ, ಇದರಿಂದ ಕಲ್ತಿದ ಪಾಠಗಳ ಬಹಳಷ್ಟು ಇದೆ ಬ್ರದರ್. ಸೊ ಇವನ ಏಜಿನ ಯಾತರ ಮೋಸ ಮಾಡಿದ್ನಲ್ಲ, ಅದು ಹೋಗಿ ಅಲ್ಲಿ ಸುಳ್ಳು ಹೇಳಿದ್ನಲ್ಲ, ಅದರಿಂದ ಎಲಿಸನಿಗೆ ಬೇಜಾರಾಗುತ್ತೆ. ಈ ತರ ಸುಳ್ಳು ಮಾತಾಡಿದ್ನಲ್ಲ ಅಂದು ಅವನಿಂದ ಅವನಿಗೆ ಏನಾಕತಿ, ಅವನಿಗೆ ಕುಷ್ಠರೋಗ ಹೋಯ್ತು, ಆದ್ರೆ ಇವನಿಗೆ ಆ ಕುಷ್ಠರೋಗ ಬಂತು ಬಂತು ಅದು ತುಂಬಾ ಬೇಜಾರಾದಂತ ವಿಷಯ. ಸುಳ್ಳು ಹೇಳ ಸುಳ್ಳು ಮಾತಾಡೋದ್ರಿಂದ ಈ ತರ ಶಿಕ್ಷೆ ಅನುಭವಿಸ್ಬೇಕಾಕತಿ ಅಂತ ತಿಳ್ಕೊಬಹುದು. ಅಲ್ವಾ, ಯಾವ್ದು ಹೇಳೋ, ಹೆಚ್ಚಿನ ಆಸೆ ಇರಬಾರ್ದು ಅಂತ. ಆಮೇಲೆ ಓಕೆ, ಇನ್ನು ತುಂಬಾ ಮಾಹಿತಿ ಇದೆ, ಎಲ್ರಿಗೂ ಕೇಳ್ಬೇಕಾಗುತ್ತೆ, ನನಗೆ ಸಮಯ ತುಂಬಾ ಕಡಿಮೆ ಇದೆ. ಒಂದು ಪಾಯಿಂಟ್ ನಿಮ್ ಕಡೆಯಿಂದ, ಓಕೆ, ಇನ್ನು ತುಂಬಾ ಇರ್ಬೋದು. ಸೊ ಎನಿವೆ, ಥ್ಯಾಂಕ್ ಯು ವಿನೋದ ಸಿಸ್ಟರ್, ಗಾಡ್ ಬ್ಲೆಸ್ ಯು. ಎಲ್ಬ ಬ್ರದರ್ ಹೀಗೆ ಹೇಳಿ, ನೀವ್ ಹೇಳಿ. ಬ್ರದರ್ ಇದೇ ಒಂದು ತುಂಬಾ ಇರ್ತಿತ್ತು ಗೇಜನು ಎಲಿಷನ್ ಎಲ್ಲಾ ಒಂದು ಜೊತೆ ಎದ್ದುಕೊಂಡು ರೀ ಅವ್ನು ಮಾಡೋದು ಎಲ್ಲಾ ಕಾರ್ಯವನ್ನು ನೋಡಿದಾರೆ, ಆದ್ರೂ ಅವ್ನ್ ಗೊತ್ತಾಗ್ತಿತ್ತು ಅವ್ನಿಗೆ ಎಷ್ಟೋ ಮಂದಿ ನಿಧನ ಸಹಿಸಿದ ದೇವ್ರ ಮನುಷ್ಯನ ಗೊತ್ತಿತ್ರಿ, ವಿಧಿ ಹೆಣ್ಮಗಳಿಗೆ ಮಗನು ಕೊಟ್ಟಾರೆ ಎಲ್ಲಾ ಗೊತ್ತಿತ್ತು. ಹೋಗಿ ಒಂದ್ ಸ್ವಲ್ಪ ದ್ರವ್ಯದ ಆಸೆಗಾಗಿ ಅಲ್ಲಿ ಹೇಳ್ತಾನ, ಮತ್ತೆ ಬಂದು ಸುಳ್ಳು ಹೇಳ್ಬಿಟ್ಟಂತೆ ಗೊತ್ತಲ್ರಿ. ಆಸೆಗೆ ಅದೇ ಏನಾಗತ್ತ ಅಂದ್ರ ಅವ್ನ ಮಳೆ ತಪ್ಪಿಗೆ ಅವ್ನ ಪರಿವಾರಕ್ಕೂ ಅದು ಅಂಟ್ಕೊಂಡ್ಬಿಡ್ತಿತ್ರ ಹೋಗ. ಸೂಪರ್. ಮತ್ತೆ ಅದ್ರಿಂದ ನಮ್ಗೇನ್ ಪಾಠ ಇದೆ, ಏನ್ ಪಾಠ? ಅದನ್ನೇ ಬ್ರದರ್, ನಾವು ಸತ್ಯ ದೇವ್ರ ಅವ್ನಿಗೆ ಸತ್ಯ ಗೊತ್ತಿರ್ತಾರೆ, ಸತ್ಯ ಅವ್ನಿಗೆ ಗೊತ್ತಿರ್ತಾರೆ, ಅದ್ ಸತ್ಯಕ್ಕೆ ನಾವು ಅದ್ ಮುಂದೆ ಸಿದ್ಧ ಸತ್ಯ ನಾವು ಗೊತ್ತಾದ್ಮೇಲೆ ಅದಕ್ಕೆ ನಾವು ತಪ್ಪು ನಾವು ನಡಿಬಾರ್ದಂತ ನಮ್ಗು ಅನಿಸ್ತದೆ. ಅದು ಯಾಕಂದ್ರೆ ಅವ್ನು ಎಲ್ಲಿ ಏನೋ ಅದ್ರಲ್ಲಿ ತುಂಬಾ ದೇವ್ರ ಮನುಷ್ಯನಾಗಿದ್ದಾರೆ, ಅವ್ನು ಏನು ನೋಡಿದ್ ನಾವು ಮುಖ್ಯವಾಗಿದ್ದು ಯಾವ್ದು ಇದ್ದಿದ್ದಿಲ್ರಿ ಅವ್ನ ದೃಷ್ಟಿಯಲ್ಲಿ, ಅದು ಎಲ್ಲ ಗೇಜನ್ ಗೊತ್ತಿತ್ರಿ. ಅದೇ ತರ ನಮ್ಗು ಈ ಸತ್ಯ ಗೊತ್ತಾದ್ಮೇಲೆ ನಾವು ಸಹ ನಮ್ಗೆ ಎಷ್ಟು ಮಟ್ಟಿಗೆ ಯಾಕತ್ ನಾವು ಅಷ್ಟು ಅದರಲ್ಲಿ ನಾವು ಬೆಳಿಲಿಕ್ಕೆ ನಾವು ಪ್ರಯಾಸ ಪಡ್ಬೇಕನ್ನೋದ್ರೆ ನಮ್ದು ಒಂದು ಇದು ನಂದು ಒಂದು. ಗುಡ್ ಗುಡ್ ಗುಡ್, ಒಳ್ಳೆ ಪಾಯಿಂಟ್. ಆಕ್ಚುಲಿ ನೀವ್ ಹೇಳಿದ ಪ್ರಕಾರ ಇಬ್ರು ಒಂದೇ ಪಾಯಿಂಟ್ ಮೆನ್ಷನ್ ಮಾಡಿದ್ರ. ಮುಖ್ಯವಾಗಿ ಎಲಿಷನು ದೇವರು ಒಂದು ಕೆಲಸ ಮಾಡಿರ್ತಾರೆ, ದೇವ್ರ ಕೆಲಸ ಮಾಡೋದಕ್ಕೆ ಯಾವುದೇ ಒಂದು ಹಣವನ್ನ ಎದುರು ನೋಡಲ್ಲ, ಹಾಗೆ ದೇವರ ಸೇವಕರು, ಮುಖ್ಯವಾಗಿ ಇಲ್ಲಿ ದೇವರ ಸೇವಕರು ಅನ್ನೋದು ಬರುತ್ತೆ. ದೇವರ ಸೇವಕರು ದೇವರ ಹಣಕ್ಕೋಸ್ಕರ ಆಗ್ಲಿ ಏನ ಲಾಭಕ್ಕೋಸ್ಕರವಾಗಿ ದೇವರ ಕೆಲಸವನ್ನ ಮಾಡಬಹುದು ಬರುತ್ತೆ. ಓಕೆ, ಥ್ಯಾಂಕ್ ಯು, ಗಾಡ್ ಬ್ಲೆಸ್ ಯು. ನೆಕ್ಸ್ಟ್ ನಮ್ಮ ಅನಿತಾ ಸಿಸ್ಟರ್ ಹೇಳಿ. ನಮ್ಗೆ ಅಂದ್ರೆ ಆಜನು ಮೇಲ್ ಉಪ್ಪರಿಗೆ ಇಂದ ಬೀಳ್ತಾನಲ್ವಾ, ಅವಾಗ ದೇವರನ್ನು ಬಿಟ್ಟು ಅವನು ಅನ್ಯ ದೇವರ ಬಳಿಗೆ ಹೋಗಿ ಅಲ್ಲಿ ಸೇವಕರನ್ನು ಕಳಿಸಿ ನಾನು ಸ್ವಸ್ಥನಾಗುತ್ತೇನೆ ಇಲ್ವೋ ಎಂಬುದು ಕೇಳಿ, ಆ ದೇವರಂತ ಗೊತ್ತಿದ್ದು ಕೂಡ ಅವನು ಅನ್ಯ ದೇವರ ಹತ್ರ ಹೋಗಿದ್ದಾನಲ್ವ, ಅದೊಂದು ಬಹಳ ಅಂದ್ರೆ ನಾವು ದೇವರನ್ನು ನಾವು ಅವಿಧೇಯತೆ ಮಾಡಿದ್ರೆ ಏನು ನಮ್ಗೆ ಇದು ಅದ್ರದ್ದು ಇದು ಪರಿಣಾಮ ಅಂತ. ಆಕ್ಚುಲಿ ಏನಂತ ನೋಡ್ಬೇಕಾದ್ರೆ ಇಲ್ಲಿ ಇಸ್ರೇಲ್ ಜನರಿಗೆ ಧರ್ಮಶಾಸ್ತ್ರ ಆಗ್ಲಿ, ಪ್ರವಾದಿಗಳಾಗ್ಲಿ, ಪ್ರಧಾನ ಯಾಜಕರಾಗ್ಲಿ ಎಲ್ಲವೂ ಅವರ ಪಕ್ಕದಲ್ಲೇ ಇತ್ತು, ಅವ್ರು ಎಲ್ಲೂ ಟರ್ನ್ ಮಾಡಕ್ಕೆ ಚಾನ್ಸಸ್ಸೇ ಇರ್ಲಿಲ್ಲ ಅವತ್ತು ಅಲ್ವಾ. ಅವ್ರು ಎಲ್ಲಿ ತಿರುಗಿದ್ರು ದೇವರ ಪ್ರಮಾಣಗಳೇ ಕಾಣಿಸ್ಕೊಳ್ತಿತ್ತು, ಆಗ್ಲೂ ಸಹ ಅವ್ರು ವಿಗ್ರಹಾರಾಧನೆ ಮಾಡ್ತಿದ್ರು. ವಿಗ್ರಹಾರಾಧನೆ ಮಾಡ್ತಾರೆ ಬೇರೆ ದೇವತೆಗಳ ಕಡೆ ಹೋಗ್ತಾರೆ ಅಂದ್ರೆ ಯೋಚನೆ ಮಾಡಿ ನಮ್ ಕಾಲದಲ್ಲಿ ಹೆಂಗಿದೆ ಅಂದ್ರೆ ಸ್ವಲ್ಪ ತಿರುಗಿದ್ರೆ ಎಲ್ಲಾ ಕಡೆ ಪಾಪನೇ ಇರೋದು ಅಲ್ವಾ. ನಮ್ಮನ್ನ ದಯವಟ್ ಮಾಡಕ್ಕೆ ಹಲವಾರು ವಿಷಯ ಇದೆ, ನಾವು ಅವ್ರಿಗಿಂತ ತುಂಬಾ ಜಾಗರೂಕತೆ ಆಗಿದೆ ದೇವ್ರನ್ನ ಗಟ್ಟಿಯಾಗಿ ಇಟ್ಕೊಂಬೇಕು, ಇಲ್ದೆ ಇದ್ರೆ ನಾವು ಬಿಟ್ಟು ಹೋಗಕ್ಕೆ ತುಂಬಾ ಚಾನ್ಸಸ್ ಇರುತ್ತೆ. ಸೊ ಕೇರ್ಫುಲ್ ಆಗಿರ್ಬೇಕು. ಓಕೆ, ಲೈಕ್ ಅ ಸ್ಟೆಪ್. ಗುಡ್, ಥ್ಯಾಂಕ್ ಯು. ನೆಕ್ಸ್ಟ್ ನಮ್ಮ ಕಾರ್ತಿಕ್ ಬ್ರದರ್ ಹೇಳಿ. ಹಲೋ,
ಕಾರ್ತಿಕ್ ಬ್ರದರ್ ಹೇಳಿ. ಹಲೋ ಕನ್ನಡದಲ್ಲಿ ಹೇಳ್ತಾ ಇದ್ರಾ? ಹಾಗಾಗಿ ನೋಡ್ಬೇಕಾದ್ರೆ ಈ ಎಲಿಶನ್ ಬಯಸದೇ ಇರುವಂತಹ ಕೆಎಸ್ಸಿ ಬಯಸಿದ್ದು ತಪ್ಪಾಗಿದೆ. ದೇವ್ರ ಮಕ್ಕಳು ಎಲಿಶನ್ ಅಂತ ರೀತಿ ಇರಬೇಕು ಅಂತ ಕೆಎಸ್ಸಿ ತರ ಇರ್ಬಾರ್ದು ಅಂತ ವಿಷಯ. ಗುಡ್, ಥ್ಯಾಂಕ್ ಯು ಬ್ರದರ್. ಬ್ಲೆಸ್ ಯು. ನೆಕ್ಸ್ಟ್ ನಮ್ಮ ಪೂರ್ಣಿಮಾ ಸ್ಟೇಡಿ. ಬ್ರದರ್, ನನಗೆ ಬ್ರದರ್ ಇಲ್ಲಿ ಚಿಕ್ಕ ನಾಮ ನನಗೆ ಒಂದು ಚಿಕ್ಕ ಹುಡುಗಿ ಹೇಳುತ್ತಲ್ಲ ಬ್ರದರ್, ಅಲ್ಲಿ ಇವತ್ತನ್ನ ಕುಷ್ಠರೋಗದಿಂದ ವಾಸಿ ಮಾಡ್ತಿದ್ದ ಪ್ರವಾದಿ ಅಲ್ಗೆ ಹೋಗಿದ್ರೆ ಒಳ್ಳೇದಾಗ್ತಿತ್ತು ಅಂತ ಹೇಳ್ತಾ ಇತ್ತ ಹುಡುಗಿ. ಆ ಹುಡುಗಿ ಮಾತ್ ಮೇಲೆ ನಂಬಿಕೆ ಇಟ್ಟು ಅವನು ಹೋಗ್ತಾನಲ್ಲ ಬ್ರದರ್. ಅದೇ ರೀತಿ ನಾವೂನು ಸಹ ಮಕ್ಕಳೇನೋ ಹೇಳ್ತಾರೆ, ಅವ್ರ ಮಾತುಗಳನ್ನ ಒಂದೊಂದ್ ಸರಿ ಕೇಳಿಸ್ಕೊಳಲ್ಲ, ಅವ್ರ ಮಾತ್ ಮೇಲೆ ನಮ್ಗೆ ನಂಬಿಕೆನೇ ಇರಲ್ಲ. ನಾವೂನು ಮಕ್ಕಳ ಮಾತಿಗೆ ಸ್ವಲ್ಪ ಕಿವಿ ಕೊಡ್ಬೇಕು, ಅವ್ರಿಗೆ ಹೇಳೋದನ್ನ ಕೇಳಿಸ್ಕೋಬೇಕು ಅನ್ಸುತ್ತೆ ಬ್ರದರ್ ನಾಮನ್ ಕೇಳಿದ್ರಿಂದ. ಸೊ ಒಳ್ಳೆ ಒಂದು ಮಾಹಿತಿ ಆಕ್ಚುಲಿ ಒಂದು ಪೂರ್ಣಿಮಷ್ಟು ಹೇಳಿದಂತ ವಿಷಯ. ಹಾಗೆ ನಾನು ಅದೇ ಒಂದು ವಿಷಯನ ಎಕ್ಸೆಪ್ಟ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಒಬ್ಬ ಹೇಳ್ಬಿಟ್ರೆ ಆ ಪಾಯಿಂಟ್ ಮತ್ತೆ ಅದೇ ಪಾಯಿಂಟ್ ಹೇಳಕ್ಕಿಂತ ಬೇರೆ ಹೇಳ್ದಿರೋಂತ ಪಾಯಿಂಟ್ ನ ಹುಡುಕಿ ಎಲ್ಲ ರೀತಿ ಇರ್ಬೇಕು. ಸೊ ಈ ರೀತಿ ನೋಡಿ, ತುಂಬಾ ಚೆನ್ನಾಗಿದೆ ಪಾಯಿಂಟ್. ಒಂದು ಹುಡುಗಿ ಹೇಳ್ತು, ಒಂದು ಮಗು, ಒಂದು ಚಿಕ್ಕ ಹೆಣ್ಮಗಳು ಹೇಳ್ತು ಅಂತ ಒಂದು ಮಾತಿಗೆ ನಾಮ ನಿರಾಕರಿಸಿದ್ರೆ ಖಂಡಿತವಾಗ್ಲು ಏನ್ ಮಾಡ್ತಾ ಇರ್ಲಿಲ್ಲ, ಆತನ ಕುಷ್ಠ ಗುಣವಾಗ್ತಾ ಇರ್ಲಿಲ್ಲ. ಅದೇ ರೀತಿ ನಾವು ಚಿಕ್ಕವ್ರನ್ನ ಮಾತನ್ನ ಕೇಳ್ಬೇಕು, ಮಕ್ಕಳ ಮಾತು ಕೇಳ್ಬೇಕು ಅನ್ನೋದು ತುಂಬಾ ನಿಜವಾದ ಮಾತೇ ಆದ್ರು ಇನ್ನು ಕೆಲವೊಂದು ದೃಷ್ಟಿಯಲ್ಲಿ ಕೆಲವರು ಚಿಕ್ಕವರಾಗಿರ್ತಾರೆ. ಹೇಗೆ ನೋಡಿ, ನಾನು ಕಾನ್ಸಿಗ್ರೇಟ್ ಮಾಡಿ ಆಲ್ಮೋಸ್ಟ್ ನನಗೆ 20 ವರ್ಷ ಆಗಿದೆ ದೇವರಿಗೆ ಒಡಂಬಡಿಕೆ ಮಾಡ್ಕೊಂಡು. ಕೆಲವರು ಬರ್ತಾರೆ ಈಗ 1 ವರ್ಷ 2 ವರ್ಷ ಆಗಿರ್ತಾರೆ, ಬಟ್ ಅವ್ರ ಕಡೆಯಿಂದ ನನಗೆ ಒಳ್ಳೆ ಮಾಹಿತಿ ಬರ್ಬೋದು, ದೇವರು ಅವ್ರ ಕಡೆಯಿಂದ ಏನೋ ಹೇಳಕ್ ಇಷ್ಟಪಡ್ಬೋದು. ನಾ ಏನ್ ತಿಳ್ಕೊಳ್ತೀನಿ, ಇವ್ರು ನೆನ್ನೆ ತಾನೆ ಇವತ್ತನೆ ಬಂದಿದ್ದಾರೆ, ಇವ್ರ ಮಾತು ನಾನು ಕೇಳ್ಬೇಕು ಅನ್ಕೊಂಡ್ರೆ ಏನಾಗುತ್ತಂದ್ರೆ ಅದು ದೇವ್ರ ಇಷ್ಟಪಡಲ್ಲ. ಯಾಕಂದ್ರೆ ದೇವ್ರು ಎಲ್ಲಿ ಯಾರ ಮೂಲಕ ಪರಿಹಾರ ಕೊಡ್ತಾರೆ ಅಂತ ಗೊತ್ತಿಲ್ಲ. ಸೊ ನಾವು ಕೂಡ ಯಾವಾಗ್ಲೂ ಏನ್ ಮಾಡಿರ್ಬೇಕು, ಯಾರೇ ಹೇಳಿದ್ರು ಅದು ನ್ಯಾಯವಾಗಿದೆಯಾ, ಅದು ದೇವರಿಗೆ ದೇವರ ವಾಕ್ಯಕ್ಕೆ ಅನುಗುಣವಾಗಿದೆಯಾ, ದೇವರ ಯೋಜನೆಗೆ ತಕ್ಕದಾಗಿದೆಯಾ ಅನ್ನೋದು ಮಾತ್ರ ನೋಡ್ಬೇಕು ಹೊರತು ಯಾವ ವ್ಯಕ್ತಿಗಳು ಹೇಳ್ತಾ ಇದಾರೆ ಅಂತ ಗಮನಿಸಬಾರ್ದು. ಸೊ ಅದು ಚಿಕ್ಕವ್ರು ಇರ್ಬೋದು, ಚಿಕ್ಕ ಮಕ್ಳು ಇರ್ಬೋದು ಅನ್ನೋದು ಒಳ್ಳೆ ಪಾಠ. ಥ್ಯಾಂಕ್ ಯು ಪೂರ್ಣಿಮಾಸ್ಟರ್, ಗಾಡ್ ಬ್ಲೆಸ್ ಯು. ನೆಕ್ಸ್ಟ್ ಬ್ರದರ್ ರಾಧಿಕಾ ಹೇಳ್ತೀರಾ? ಹಾ ಬ್ರದರ್. ಬ್ರದರ್ ನಂಗೆ ಏನು ಅರ್ಥ ಆಯ್ತು ಅಂದ್ರೆ, ಸೊ ಎಲಿಯನ ಹಿಂದೆ ಎಲಿಶಾ ಹೋಗ್ತಾನೆ ಬ್ರದರ್. ಎಲಿಯ ಹೇಳ್ತಾನೆ, ಇಲ್ಲ ನೀನು ನನ್ ದೇವ್ರು ನಂಗೊಬ್ನಿಗೆ ಕರಿತವ್ರೆ, ನಾನ್ ಹೋಗ್ತೀನಿ, ನೀವ್ ಇಲ್ಲೇ ಇರಿ ಇಲ್ಲೇ ಇರಿ ಅಂದ್ರಿಗಿಲ್ಲ, ಇಲ್ಲ ನಾನ್ ಬರ್ತೀನಿ, ನಾನೇನ್ ಬಿಟ್ಟು ಹೋಗಲ್ಲ ಅಂತ ಹಠ ಮಾಡಿ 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 ಅದ್ರ ಹಿಂದೆ ಹೋಗ್ತಾರೆ. ಲಾಸ್ಟಿಗೆ ಎಲಿಯ ಹೇಳ್ತಾನೆ, ಹೌದು ನಿನ್ಗೇನ್ ಬೇಕು, ನನ್ ಹಿಂದೆ ಹಿಂಗ್ ಬಂದಿದೀಯಲ್ಲ ಅಂತ ಕೇಳಿದಾಗ ನನಗೆ ಏನ್ ನಿನ್ನ ಎರಡಷ್ಟು ಆತ್ಮ ನನ್ಗೆ ಕೊಡು ಅಂತ ಕೇಳ್ತಾನೆ. ಸೊ ಅಕಸ್ಮಾತ್ ಎಲಿಶಾ ಎಲಿಯನಿಂದ ಹೋಗ್ಲಿಲ್ಲ ಅಂದ್ರೆ ಎಲಿಶಂಗೆ ಇದು ಸಿಕ್ತಿದ್ದಿಲ್ಲ. ಅದೇ ತರ ನಾವು ಸಹ ಕೊನೆಯವರೆಗೂ ನಂಬಿಗಸ್ತರಾಗಿರ್ಲಿಲ್ಲ ಅಂದ್ರೆ ನಮ್ಗೂ ದೇವ್ರು ನಮ್ಗ ಇಟ್ಟಿರುವಂತ ಒಂದು ಪ್ರೈಸ್ ನ ನಾವು ಪಡ್ಕೊಳಕ್ ಆಗಲ್ಲ ಅನ್ನೋ ಒಂದು ಇದು ಅರ್ಥ ಆಯ್ತು. ಥ್ಯಾಂಕ್ ಯು, ಒಳ್ಳೆ ಮಾಹಿತಿ. ಆಕ್ಚುಲಿ ನೋಡ್ಬೇಕಾರೆ ಎಲಿಯ ನೋಡಿ, ಎಲಿಶಾ ಎಲಿಯ ಎಲಿಶರ ಒಂದು ರಿಲೇಶನ್ಶಿಪ್ ಹೇಗಿರುತ್ತಂದ್ರೆ ತುಂಬಾ ವ್ಯತ್ಯಾಸವಾದಂತ ಒಂದು ರಿಲೇಶನ್ ಓಲ್ಡ್ ಟೆಸ್ಟ್ಮೆಂಟ್ ಅನ್ನು ನೋಡ್ಬೋದು ಅಲ್ವಾ. ಹಾಗಾಗಿ ಎಲಿಯ ಎಲ್ಲೋದ್ರೂ ಜೊತೆಗಿರುವಂತ ಒಂದು ವ್ಯಕ್ತಿ ಅಂದ್ರೆ ಎಲಿಶಾ.
ಆತನ ದೊಡ್ಡ ಶ್ರೀಮಂತನಾಗಿದ್ರು ಎಲ್ಲವನ್ನ ಬಿಟ್ಟು ಬಂದಿದ್ದಂತ ಸ್ಥಿತಿ. ಬಟ್ ಜೊತೆಗೆ ಇರ್ತಾರೆ, ಕೊನೆಗೆ ಕೇಳಿದಂತ ಒಂದು ವಿಷಯ, ನಿನ್ನ ಆತ್ಮದಲ್ಲಿ ಎರಡರಷ್ಟು ಕೊಡು ಅಂತ ಕೇಳ್ತಾರೆ. ಏನದು ಎರಡರಷ್ಟು ಅಂದ್ರೆ ಏನ್ ಸಿಕ್ಕಿರ್ಬೋದು ಅವನಿಗೆ, ಏನ ಗಮನಿಸಿದ್ರೆ ಇದ್ರಲ್ಲಿ ಈ ಪಾಯಿಂಟ್ ನೀವೆಲ್ಲ ಕೇಳಿರ್ಬೋದು ಮೋಸ್ಟ್ಲಿ. ಏನ್ ಎರಡರಷ್ಟು ಅಂದ್ರೆ ಏನ್ ಸಿಕ್ತಿ, ಎರಡರಷ್ಟು ಏನ್ ಸಿಕ್ಕಿದೆ ಅವ್ರಿಗೆ ಗಮನಿಸಿದ್ರಾ? ಈಗ ಅವ್ರ ಆತ್ಮದಲ್ಲಿ ನನಗೆ ಎರಡರಷ್ಟು ಅಂತ ಕೇಳ್ತಾರೆ, ಏನಿದು ಏನ್ ಸಿಕ್ತಿ ಎರಡರಷ್ಟು? ಪವಿತ್ರಾತ್ಮನ ಶಕ್ತಿ ಬ್ರದರ್. ಎರಡರಷ್ಟು ಅಂದ್ರೆ ಏನು, ಹಾಗೆ ಹೇಗೆ ಹೇಗೆ ನಾವು ಗಮನಿಸಬಹುದು ಎರಡರಷ್ಟು ಸಿಕ್ಕಿದೆ ಅಂತ ಹೆಂಗ್ ಕಂಡಿಡಿಬಹುದು? ಅದೇ ಅವರು ಅವರ ಬಟ್ಟೆನ ತೆಗೆದು ಎರಡು ಭಾಗಗಳಾಗಿ ಮತ್ತೆ ನೀರಿನ ಮೇಲೆ ಹೊಡಿತಾರಲ್ಲ ಬ್ರದರ್, ಮಹತ್ ಕಾರ್ಯಗಳಿಂದ ಬ್ರದರ್. ಮತ್ತೆ ಅಲ್ಲಿ ಸರಿ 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 ಇರ್ಲಿ, ನಾನು ಹೇಳ್ತೀನಿ ಒಂದ್ ಪಾಯಿಂಟ್, ನೀವು ಸ್ಟಡಿ ಮಾಡ್ಕೊಳ್ಳಿ. ಆಕ್ಚುಲಿ ಎಲಿಯನ್ ಏನ್ ಅದ್ಭುತ ಮಾಡಿರ್ತಾನೋ ಅಂತ ಲಕ್ಕ ನಾನು ಹೇಳಲ್ಲ, ಕೌಂಟ್ ಮಾಡಿ ಏನ್ ಅದ್ಭುತ ಮಾಡಿರ್ಬೋದು ಎಲಿಯನ್. ಆದ್ರೆ ಎರಡಷ್ಟು ಅದ್ಭುತನ ಯಾರು ಮಾಡ್ತಾರೆ? ಎಲಿಷಾ ಮಾಡ್ತಾರೆ. ಅಲ್ಲಿ ಕೊನೆಯ ಟೈಮಲ್ಲಿ ಆಗಿರುತ್ತೆ ಎಲಿಷನ ಜೀವನದಲ್ಲಿ, ಅದು ಮುಂದೆ ಬರುವಂತ ಪಾಠದಲ್ಲಿ ಬೇಕಾದ್ರೆ ನೋಡ್ಬೋದು. ಅವಾಗ ಏನಾಗುತ್ತಂದ್ರೆ, ಯಾರೋ ಸತ್ತೋಗಿರೋ ಒಂದು ಬಾಡಿ ತಗೊಂಡು ಅವ್ನು ಸಮಾಧಿ ಮೇಲೆ ಹಾಕ್ತಾರೆ, ಅವ್ರು ಎದ್ದು ಓಡೋಗ್ಬಿಡ್ತಾರೆ. ಅಂದ್ರೆ ಸತ್ ಮೇಲೆ ಏನಾಗುತ್ತೆ, ಆ ಎರಡರಷ್ಟು ಅನ್ನೋ ವಿಷಯ ನೆರವೇರುತ್ತೆ ಅಲ್ಲಿ. ಅದು ಕೌಂಟ್, ಅದು ಕೌಂಟ್ ನ ಹೇಳಕ್ ಹೋಗಲ್ಲ, ನೀವು ಸ್ಟಡಿ ಮಾಡಿ ಮುಂದೆ ಕೂತೊಂದಿನ ನೋಡ್ಬೋದು. ಏನು ಎಲಿಯ ಮಾಡಿರ್ತಾನೆ ಅದ್ರ ಎರಡರಷ್ಟು ಮಾಡ್ಕೊಂಡ್ಬರ್ತಾರೆ, ಅದು ಕರೆಕ್ಟ್ ಆಗಿ ದೇವರವರಿಗೆ ಕೊಟ್ಟಿರ್ತಾರೆ ಅಂತ ನೋಡ್ಬೋದು. ಅದ್ಭುತಗಳಾಗ್ಲಿ ಅದ್ಭುತ ವಿಷಯದಲ್ಲಿ ನಾವು ನೋಡ್ಬೋದು. ಓಕೆ, ಏನಿವೆ ಸೊ ಈ ರೀತಿಯಾಗಿ ದೇವ್ರ ಮಕ್ಳು ನಾವು ಕೂಡ ಕೊನೆ ತನಕ ಏನಾಗಿರ್ಬೇಕು ಅಂದ್ರೆ ದೇವರ ಒಂದು ದಾರಿಯಲ್ಲಿ ಇರ್ಬೇಕು, ಮತ್ತೆ ಅವ್ರನ್ನ ಹಿಂಬಾಲಿಸ್ಬೇಕು, ಅವರ ಒಂದು ಬೋಧೆಗಳನ್ನ ನಾವು ಕಿವಿಗೊಡ್ಬೇಕು ಅನ್ನೋ ವಿಷಯ ಇಲ್ಲಿ ಸ್ಪಷ್ಟವಾಗಿ ಅರ್ಥ ಆಯ್ತು ಅಲ್ವಾ ತಂಗಿ? ರಾಧಿಕಾ ನೀವು ಅದನ್ನೇ ಹೇಳಿದ್ರಲ್ಲ. ಹೌದು ಬ್ರದರ್, ಹೌದು. ಓಕೆ, ಥ್ಯಾಂಕ್ ಯು, ಗಾಡ್ ಬ್ಲೆಸ್ ಯು. ನೆಕ್ಸ್ಟ್ ನಮ್ಮ ಮಧ್ಯದಲ್ಲಿ ಇರುವಂತ ರಾಜು ಬ್ರದರ್, ದಾವಣಗೆರೆ ರಾಜು ಬ್ರದರ್ ಹೇಳಿ. ಎಸ್ ಬ್ರದರ್, ಥ್ಯಾಂಕ್ ಯು ಬ್ರದರ್. ಬ್ರದರ್, ಈ ಒಂದು ಎರಡು ಅರಸುಗಳಲ್ಲಿ ಒಂದರಿಂದ ಐದನೇ ಅಧ್ಯಾಯ ತನಕ ನನಗೆ ತುಂಬಾ ವಚನಗಳಿದೆ ಬ್ರದರ್, ಆದ್ರೆ ಒಂದು ಎರಡು ವಚನ ಮಾತ್ರ ಹೇಳ್ತೀನಿ ಬ್ರದರ್. ಈ ಎಲ್ಲ ವ್ಯಕ್ತಿಗಳು ಬ್ರದರ್, ಎಲಿಷನು ಮತ್ತೆ ಪ್ರವಾದಿ ಮಂಡಳಿಯಂತ ಸ್ತ್ರೀಯು ಮತ್ತು ನಾಮನು ಮತ್ತು ಇಸ್ರೇಲ್ನ ಅರಸರು ಎಲ್ಲರೂ ನಂಬಿಕೆಯಿಂದ ಬ್ರದರ್. ಈಗ ಎಲಿಷಾ ನಂಬಿಕೆಯಿಂದ, ನಾನು ದೇವರ ನಾನು ಎಲಿಷನ ಎಲಿಯನ ಹತ್ರ ಕೇಳ್ಬಿಟ್ಟು ನಾನು ಪಡ್ಕೊಂತೀನಿ ಅನ್ನೋ ನಂಬಿಕೆಯಿಂದ ಎಲಿಯನ ಹತ್ರ ಹೋದ್ರೆ ಎಲಿಷಾ. ಮತ್ತೆ ಎರಡನೇದಾಗಿ ಬ್ರದರ್, ಸ್ತ್ರೀ. ಸ್ತ್ರೀ ಬಂದ್ಬಿಟ್ಟು ಪ್ರವಾದಿ ಮಂಡಳಿಯಲ್ಲಿ ಒಬ್ಬನು ಹೆಂಡತಿ ತನ್ನ ಸೇವಕರು ತನ್ನ ಗಂಡ ಸಾಲ ಮಾಡ್ಕೊಂಡಿರೋದ್ರಿಂದ ತನ್ನ ಮಗನನ್ನ ದಾಸರನ್ನ ತಗೊಂಡ್ಕೊಂಡ್ಲಿಕ್ಕೆ ಸೇವಕರು ಬಂದಿದ್ದಾರೆ ಅಂತ ಎಲಿಷನ ಬಳಿಗೆ ಹೋಗ್ತಾರೆ. ಎಲಿಷನ ನಂಬಿಕೆಯಿಂದ ಹೋದ್ರು, ಅಯ್ಯೋ ಎಲಿಷಾ ಏನಾದ್ರೂ ಪ್ರವಾದಿ ಏನಾದ್ರು ಮಾಡ್ತಾರೆ ನನ್ನನ್ನು ಉಳಿಸ್ತಾರೆ ಅಂದಾಗ ಅದಕ್ಕೆ ಎಲಿಷಾ ಹೇಳ್ತಾರೆ, ನೋಡಮ್ಮ ನಿನ್ನ ಹತ್ರ ಏನಿದೆ, ಈಗ ನನ್ನ ಹತ್ರ ಎಣ್ಣೆ ಇದೆ, ಸರಿ ಹೋಗಿ ನೀನು ನಿನ್ ಮಗಳನ್ನ ಇಬ್ರು ಮಕ್ಕಳನ್ನ ಒಳಗೆ ಕರೆದುಕೊಂಡು ಬಾಗಿಲು ಹಾಕೊಂಡು ಆ ಎಣ್ಣೆಯನ್ನ ಮಾರ್ ಬಂದ್ಬಿಟ್ಟು ಅವ್ರ ಸಾಲನ ತೀರಿಸು ನಂಬಿಕೆಯಿಂದ. ಮತ್ತೆ ಎರಡನೇದಾಗಿ ಶೋಲೋಮಿನ ಆ ಒಂದು ಸ್ತ್ರೀ ಕೂಡ ಅಷ್ಟೇನೆ, ಮೇಲ್ಗಡೆ ಮನೆಯನ್ನ ಕಟ್ಟಿಸಿ ದೇವರ ಮನುಷ್ಯ ಅಂತ ಹೇಳ್ಬಿಟ್ಟು ಕಟ್ಟಿಸ್ಬಿಟ್ಟು ಆತನಿಗೆ ಒಂದು ಸೇವೆ ಮಾಡಿದ್ರು. ಅವಾಗ ಸೇವೆ ಮಾಡಿದಾಗ ಎಲಿಷಾನೇ ಕೇಳ್ತಾರೆ ಏನಂತ, ನೋಡಮ್ಮ ನಿನ್ಗೆ ಏನ್ ಬೇಕು ಅಂತ ಕೇಳಿದಾಗ, ನನಗೆ ದೇವರು ನಾನು ಕುಟುಂಬದಲ್ಲಿ ಸಂತೋಷವಾಗಿದ್ದೀನಿ ಅಂತ ಒಂದು ಶೋಲೋಮಿನ ಸ್ತ್ರೀ ಹೇಳ್ತಾರೆ. ಆದ್ರೂ ಗೇಜಿನ ಮುಖಾಂತರ ಎಲಿಷಾ ತಿಳ್ಕೊಂಡು ಸರಿ ಏನ್ ಕಮ್ಮಿ ಆಗಿದೆ ಈ ಒಂದು ಸ್ತ್ರೀ ಹತ್ರ ಅಂತ ಕೇಳಿದಾಗ, ಇವರಿಗೆ ಒಂದು ಮಗು ಇಲ್ಲ ಅಂತ ಕೇಳ್ತಾರೆ. ಅವಾಗ ಒಂದು ಆ ಸ್ತ್ರೀ ಕೂಡ ಆ ಸ್ತ್ರೀಗೆ ಒಂದು ಮಗು ಬರೋ ವರ್ಷ ಇದೇ ಸಮಯದಲ್ಲಿ ಒಂದು ಸ್ತ್ರೀಯನ್ನ ಸ್ತ್ರೀ ಒಂದು ಮಗುವನ್ನು ಹುಟ್ಟುತ್ತೆ ಅಂತ ಹೇಳ್ತಾರೆ. ಆದ್ರೆ ಬರೋ ವರ್ಷ ಕರೆಕ್ಟ್ ಟೈಮಿಗೆ ಒಂದು ಆ ಸ್ತ್ರೀಗೆ ಮಗು ಹುಟ್ಟುತ್ತೆ ನಂಬಿಕೆಯ ಮೂಲಕನೇ. ಮತ್ತೆ ಆ ಮಗು ತೀರ್ಕೊಂಡಾಗ ಆ ಒಂದು ಎಲಿಷನ್ ಹತ್ರ ಬರಬೇಕಾದ್ರೆ ಈ ಎಲಿಷಾ ಪ್ರವಾದಿ ಅವ್ರು ಉಳಿಸೇ ಉಳಿಸ್ತಾರೆ, ನನ್ನ ಮಗನ ಕಾಪಾಡೇ ಕಾಪಾಡ್ತಾರೆ ಅಂತ ಒಂದು ನಂಬಿಕೆಯಿಂದಾನೆ ಬರ್ತಾರೆ. ಈ ಒಂದು ಅನೇಕ ವ್ಯಕ್ತಿಗಳು ಇದರಲ್ಲಿ ಬಹಳ ಜನ ಇದ್ದಾರೆ. ನಾಮಾನು ಕೂಡ ಅಷ್ಟೇ, ಒಂದು ಐದನೇ ಅಧ್ಯಾಯ ಮೂರನೇ ವಚನ ಹೇಳ್ತಾರೆ, ಆ ಚಿಕ್ಕ ಹುಡುಗಿ ಹೇಳ್ತದೆ ಇವರು ನಮ್ಮ ಸಮರ್ಯದ ಪ್ರವಾದಿ ಹತ್ರ ಇದ್ದಿದ್ರೆ ಈತನ ಕಾಯಿಲೆಯನ್ನ ವಾಸಿ ಮಾಡಕ್ಕಾಗುತ್ತೆ. ಅಂದ್ರೆ ಪ್ರವಾದಿ ಹತ್ರ ಇದ್ದಿದ್ರೆ ಅಂತ ಆ ಹುಡುಗಿ ಕೂಡ ನಂಬಿಕೆ ಇತ್ತು, ಎಲ್ಲರೂ ಆ ಪ್ರವಾದಿ ಹತ್ರ ಇದೆ. ಇದರಿಂದ ನನಗೊಂದು ಏನ್ ಇಷ್ಟ ಆಯ್ತು ಅಂದ್ರೆ ಬ್ರದರ್, ಅವಾಗ ಹಳೆ ಒಡಂಬಡಿಕೆಯಲ್ಲಿ ಎಲ್ಲರೂ ಪ್ರವಾದಿ ಹತ್ರ ತಿಳ್ಕೊಬೇಕು, ನಾನು ಯುದ್ಧದಲ್ಲಿ ಸೋಲ್ತೀನ ಗೆಲ್ತೀನ ಇವ್ರ ಹತ್ರ ವಾಸಿ ಆಗುತ್ತೆ ಎಲ್ಲ ಅಂತ ತಿಳ್ಕೊಂಡ್ರು ಪ್ರವಾದಿ ಹತ್ರ. ಆದ್ರೆ ಈಗ ಬ್ರದರ್, ನಮಗೆ ದೇವರು ತನ್ನ ಮಗನನ್ನೇ ಕೊಟ್ಟಿದ್ದಾರೆ. ಅವಾಗ ಪ್ರವಾದಿಗಳ ಮೂಲಕ ಇಷ್ಟು ಅದ್ಭುತಗಳನ್ನ ದೇವ್ರು ಮಾಡ್ಕೊಂತ ಬಂದ್ರು, ಈತನ ಒಂದು ಕಾರ್ಯಗಳನ್ನ ಸಾಧಿಸ್ಕೊಂತ ಬಂದ್ರು, ನಮಗಾದ್ರೂ ಈಗ ತನ್ನ ಪುತ್ರನನ್ನೇ ಕೊಟ್ಟಿದ್ದಾರೆ ಬ್ರದರ್. ಅದರಿಂದ ನಾವು ಎಷ್ಟು ನಂಬಿಕೆ ಇಡ್ಬೋದು, ಆ ನಂಬಿಕೆಯ ಮೂಲಕ ನಾವು ರಕ್ಷಣೆಯನ್ನ ಪಡ್ಕೋಬಹುದು, ನಿತ್ಯ ಜೀವವನ್ನ ಪಡ್ಕೋಬಹುದು, ನೀತಿವಂತರಾಗ್ಬೋದು. ಆದ್ರಿಂದ ಬ್ರದರ್, ಇದರಿಂದ ದೊಡ್ಡ ಒಂದು ಐದು ಅಧ್ಯಾಯದಲ್ಲಿ ಬಹಳ ನಂಬಿಕೆಯ ವಿಷಯಗಳಿದೆ ಬ್ರದರ್, ಒಂದೊಂದು ಒಂದೊಂದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅದರಿಂದ ದೇವರು ತನ್ನ ಮಗನ ಮೂಲಕ ನಮಗೆ ಸಮಸ್ತವನ್ನು ಅನುಗ್ರಹಿಸಿಕೊಟ್ಟಿದ್ದಾರೆ ಅಂತ ನನಗೆ ಖುಷಿ ಆಗ್ತಾ ಇದೆ ಬ್ರದರ್.
ರಾಜ ಬ್ರದರ್ ಥ್ಯಾಂಕ್ ಯು, ಗಾಡ್ ಬ್ಲೆಸ್ ಯು. ತುಂಬಾ ಮುಖ್ಯವಾದ ವಿಷಯ ನಂಬಿಕೆ ಅನ್ನೋದ ತುಂಬಾ ಬೇಸ್ ಮಾಡಿ ರಾಜ ಬ್ರದರ್ ಹೇಳೋದು. ಆಕ್ಚುಲಿ ನೋಡ್ಬೇಕಾರೆ ನೋಡಿ ಇಲ್ಲಿ ಜೊತೆಗಿರೋಲ್ಲ ಅಷ್ಟೇ, ಅದ್ರಲ್ಲಿ ವಿಶೇಷವಾಗಿ ಆ ಸ್ತ್ರೀ ಆ ಕಷ್ಟದ ಕಾಲದಲ್ಲಿ ಏನೋ ಅವ್ರು ನೋಡ್ಬೇಕಾದ್ರೆ ಆ ನಂಬಿಕೆ ನೋಡಿ ಎಷ್ಟು ದೊಡ್ಡದಲ್ವಾ, ಏನ್ ಹೇಳ್ತಾರೆ ಅದನ್ನ ಮಾಡ್ತಾರೆ ಅಲ್ವಾ. ಸೊ ಅದೇ ರೀತಿಯಾಗಿ ಆ ಮಗು ಸೆತ್ತೋದ್ರೂ ಆಗಿ ಬಿಡಲ್ಲ, ಮತ್ತೇನ್ ಮಾಡ್ತಾರೆ ನೋಡ್ತಾರೆ. ಹೀಗೆ ನಾಮನ್ ಪ್ರತಿಯೊಬ್ರು ತಗೊಂಡಾಗ ಆ ನಂಬಿಕೆ ಅನ್ನೋದು ದೊಡ್ಡ ವಿಷಯ ಅಲ್ವಾ. ಏನೂ ಇಲ್ಲದ ಕಾಲದಲ್ಲೇ ಆ ನಂಬಿಕೆ ಇಟ್ಟಿದ್ದಾರೆ ಅಂತ ದೇವ್ರ ಮಕ್ಳು ನಮ್ಗೆ ಬದಲಿದ ಪ್ರಕಾರ ನಮ್ಗೆ ನಮ್ಮ ತಂದೆಯಂತೆ ತನ್ನ ಮಗನ್ನೇ ನಮ್ಗೆ ಕೊಟ್ಟಿದ್ದಾರೆ, ನಾವು ಇನ್ನೂ ಎಷ್ಟು ನಂಬಿಕೆ ಇರಬೇಕು ಅನ್ನೋದು ಈ ಒಂದು ವಿಷಯದಲ್ಲಿ ಖಂಡಿತವಾಗಿ ಕಲಿಬಹುದು. ಅದರಿಂದ ನಂಬಿಕೆನ ಯಾವುದೇ ಕಾರಣಕ್ಕೂ ದೇವ್ರ ಮಕ್ಳು ಬಿಡಬಾರ್ದು. ನೋಡ್ರಿ ಈಗಾಗ್ಲೇ ಗಮನಿಸ್ತಾ ಇದೀವಿ, ಸಾಕಷ್ಟು ಸುದ್ದಿಗಳು ಬರ್ತಾ ಇದೆಯಲ್ವಾ. ನಮ್ಮಲ್ಲಿ ಕೆಲವರು ಒಂದು ಪ್ರಶ್ನೆ ಬಂತು, ಒಂದ್ ಪಾಯಿಂಟ್ಗೋಸ್ಕರ ಈ ವಿಷಯ ಹೇಳ್ತಾ ಇದೀನಿ. ಓ ಏನಪ್ಪ ಥರ್ಡ್ ವರ್ಲ್ಡ್ ಸ್ಟಾರ್ಟ್ ಆಗ್ತಿದೆ, ಸಭೆ ಮುಗ್ದೋಗಿತ್ತಾ, ನಾನ್ ಸಭೆಯಲ್ಲಿಲ್ವಾ ಅಂತ ಯಾರೋ ಕೇಳ್ತಾ ನಿಮ್ಗೆ ಅಲ್ವಾ. ಏನಕ್ಕೆ ನಿಮ್ಗೆ, ನಿಮ್ಗೆ ದೇವ್ರ ಏನ್ ಕೊಟ್ಟಿದ್ರೆ ಅದ್ರಲ್ಲಿ ನಂಬಿ ಓದಿ, ಇದೆಯೋ ಇಲ್ವೋ ಅದ್ರ ಬಗ್ಗೆ ಚಿಂತೆ ಬೇಡ. ನಿಮ್ ಕರೆಗೆ ದೇವ್ರು ಕೊಟ್ಟಿದ್ದಾರೆ, ಓಡೋದ್ ನಿಮ್ ಕೆಲಸ ಅಷ್ಟೇ, ಕೊಡೋದು ಬಿಡೋದು ದೇವ್ರು ನೋಡ್ಕೊಳ್ತಾರೆ. ದೇವ್ರ ಮೇಲೆ ನಂಬಿಕೆ ಇಟ್ಟು ಓಡಿ, ಅಷ್ಟೇ ನಮ್ ಕೆಲಸ. ನಂಬಿಕೆ ಅನ್ನೋದು ತುಂಬಾ ಮುಖ್ಯವಾಗಿರುತ್ತೆ. ಸೊ ಅದರಿಂದ ಅದನ್ನ ದೇವ್ರ ಮಕ್ಕಳು ಈ ಕಾಲದಲ್ಲಿ ಕಾಪಾಡ್ಕೊಳ್ಳೋದು ತುಂಬಾ ಮುಖ್ಯ ಅಂತ ಸಹೋದರ ಹೇಳಿದ್ರು. ಥ್ಯಾಂಕ್ ಯು ರಾಜು ಬ್ರದರ್, ಗಾಡ್ ಬ್ಲೆಸ್ ಯು. ಸೊ ನೆಕ್ಸ್ಟ್ ಮುಂದಿನ ಒಂದು ವಿಷಯವನ್ನ ನಮ್ಮ ಮಧ್ಯದಲ್ಲಿರುವಂತ ರಮೇಶ್ ಬ್ರದರ್, ರಮೇಶ್ ಬ್ರದರ್ ಹೇಳ್ತೀರಾ? ಓಕೆ ಬ್ರದರ್ ಇಲ್ಲ. ಹಲೋ ಬ್ರದರ್. ಹಾ ಸಿಸ್ಟರ್, ಯಾರು ರಮೇಶ್ ಅಂತ ಇದೆಯಲ್ಲ, ಇದು ಯಾರ್ದು? ನಮ್ಮ ಹಸ್ಬೆಂಡ್ ಹೆಸರು ಬ್ರದರ್, ನಾವು ಶೋಭಾ ಸಿಸ್ಟರ್ ಅವರು. ಓಕೆ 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 ಸಿಸ್ಟರ್ ಹೇಳಿ ಸಿಸ್ಟರ್. ಇದ್ರಲ್ಲಿ ಬ್ರದರ್ ಎಲ್ಲವೂ ನಂಬಿಕೆ ವಿಚಾರನೇ, ಇದ್ರಲ್ಲಿ ಯಾವ್ದನ್ನು ಬಿಡಕ್ ಆಗಲ್ಲ. ಯಾಕೆಂದ್ರೆ ಎಲ್ಲಾನು ದೇವ್ರು ಒಂದೊಂದು ನಮ್ಗೆ ಪಾಠ ಇದ್ರಲ್ಲಿ. ಆಮೇಲೆ ಬ್ರದರ್ ನಾಮನನ್ ಇದನ್ನಲ್ಲ, ನಾಮನನು ಯೋರ್ದನ್ನು ಒಳಲ್ಲಿ ಏಳ್ ಸರಿ ಮುಳುಗಿದ ಮೇಲೆ ಅವ್ರಿಗೆ ಕುಷ್ಠ ಹೋಗುತ್ತೆ. ಬಟ್ ನಾಮನ ಹತ್ರ ಎಲಿಶ ಏನು ಅವ್ರು ತಂದಂತ ವಸ್ತುಗಳಲ್ಲಿ ಏನು ತಗೊಳಲ್ಲ. ಬಟ್ ಏನಂದ್ರೆ ನಾಮನು ಎಲಿಶನ್ ಹತ್ರನೇ ಇಸ್ಕೊಂಡು ಹೋಗ್ತಾರೆ. ಯಾಕೆಂದ್ರೆ ಇದರಿಂದ ನಾನು ಯೆಹೋವನನ್ನೇ ಆರಾಧಿಸ್ತೀನಿ, ನನ್ಗೆ ಎರಡು ಕತ್ತೆ ಒರೋಷ್ಟು ಮಣ್ಣು ಕೊಡ್ರಿ ಅಂತ. ಬಟ್ ಅಲ್ಲಿ ಅವರು ಅವಾಗನೇ ಅವರು ದೇವರಲ್ಲಿ ರಕ್ಷಣೆ ಹೊಂದ್ ಬಿಟ್ರಲ್ಲ ಬ್ರದರ್. ಸೊ ಅದೇ ರೀತಿ ಏನ್ ಪಾಠ, ಏನ್ ಪಾಠ ಇದೆ ಸಿಸ್ಟರ್? ದಯವಿಟ್ಟು ಯಾರು ಗ್ರೂಪ್ ಇಂದ ಲೆಫ್ಟ್ ಆಗ್ಬೇಡಿ, ವೇಟ್ ಮಾಡಿ, ಇನ್ನೊಂದು 5 10 ನಿಮಿಷ ಮುಗಿಸ್ಬಿಡ್ತೀನಿ. ಓಕೆ ಯಾರು ಗ್ರೂಪ್ ಇಂದ ಲೆಫ್ಟ್ ಅಂದ್ರೆ ಬ್ರದರ್, ನಾವು ನಂಬಿಕೆನ ಕಳ್ಕೊಂಬಾರ್ದು. ನಾವು ಎಷ್ಟೇ ಶೋಧನೆಗಳಲ್ಲೂ ಕಷ್ಟಗಳಲ್ಲಿ ಬಂದ್ರು ನಮ್ಮ ನಂಬಿಕೆ, ನಮ್ಮ ಹೋರಾಟ ಯಾವಾಗ್ಲೂ ದೇವ್ರ ಜೊತೆಗೆ ಇರ್ಬೇಕು ಬ್ರದರ್. ಓಕೆ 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 ಗುಡ್. ಹೌದು, ಸೊ ಹಾಗಾಗಿ ಸಿಸ್ಟರ್ ಹೇಳಿದ ಪ್ರಕಾರ ಅದೇ ಒಂದು ವಿಷಯಗಳನ್ನ ನಾವು ನೋಡ್ತೀವಲ್ವಾ. ಏನೇ ಒಂದು ಸನ್ನಿವೇಶದಲ್ಲೂ ದೇವ್ರ ಮಕ್ಳು ನಂಬಿಕೆನ ಕಳ್ಕೊಂಬಾರ್ದು. ನಾಮಣ್ಣನ ಒಂದು ಗುಣಗಳನ್ನ ಕೂಡ ನೋಡ್ತೀವಿ, ಎಷ್ಟು ಮಟ್ಟಿಗೆ ಅವರು ಆ ಒಂದು ನಂಬಿಕೆನ ತೋರಿಸಿದ್ರ ಅಂತ ವಿಷಯ ನೋಡ್ತೀವಿ. ಎಲ್ಲ ಕಾಲದ ಈ ಎಲ್ಲ ಒಂದು ಪಾಠದಲ್ಲಿ ನಮ್ಗೆ ನಂಬಿಕೆ ಅನ್ನೋದು ಎಷ್ಟು ಸ್ಪಷ್ಟವಾಗಿ ಬರುತ್ತೆ, ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರೆ ಈ ವಿಷಯವನ್ನ. ಓಕೆ ಥ್ಯಾಂಕ್ ಯು ಸಿಸ್ಟರ್, ಗಾಡ್ ಬ್ಲೆಸ್ ಯು. ಸೊ ಒಳ್ಳೆ ಪಾಯಿಂಟ್ ನ ಹೇಳಿದ್ರು, ಒಳ್ಳೆ ಮಾಹಿತಿನ ಕೊಟ್ಟಿದ್ರ. ಓಕೆ ಈಗ ಗ್ರೂಪ್ ಇಂದ ಲೆಫ್ಟ್ ಆಗ್ತಿದ್ದೀನಿ ಬ್ರದರ್ ನಾನು, ನನಗೆ ಟೈಮ್ ಆಯ್ತು ಅನ್ನೋರ್ ಮಾತ್ರ ಉತ್ತರ ಹೋಗಿ. ಯಾರು ಲೆಫ್ಟ್ ಆಗ್ತೀರಾ, ಯಾರಿಗೆ ಅರ್ಜೆಂಟ್ ಆಗಿ ಹೋಗ್ಬೇಕಾಗಿದೆ ಅನ್ನೋರ್ ಮಾತ್ರ ಉತ್ತರ ಕೊಟ್ಟೋಗಿ. ಯಾರಾದ್ರೂ ಇದ್ರಾ ಹೊಟ್ಟೋದ್ರಿ ಈಗಲ್ಲ. ಓಕೆ ಈಗ ನೆಕ್ಸ್ಟ್ ಬಂದ್ಬಿಡೋಣ, ನಮ್ಮ ರವಿ ಬ್ರದರ್ ಬನ್ನಿ. ರವಿ ಬ್ರದರ್. ನಮಸ್ತೆ ಬ್ರದರ್. ನಮಸ್ತೆ ರವಿ ಬ್ರದರ್, ಹೇಳಿ ಬ್ರದರ್. ಈಗ ಎಲ್ಲ ಅಂದ್ರೆ ರಾಜು ಬ್ರದರ್, ನಮ್ ದಾವಣಗೆರೆ ರಾಜು ಬ್ರದರ್ ಹೇಳ್ದಂಗ್ ಬ್ರದರ್, ಅದಕ್ಕೆ ಎಲ್ಲ ನಂಬಿಕೆ ಬಹಳ ಈ ಅಧ್ಯಾಯದಲ್ಲಿ ಬಹಳ ಇಂಪಾರ್ಟೆಂಟ್. ಎಲ್ಲದಕ್ಕಿಂತ ನಿಮ್ಗೇನಂದ್ರೆ ಯಾರು ಹೇಳ್ದಾರೆ ಅಂತ ವಿಷಯ ನೀವ್ ಹೇಳ್ಬೇಕು ಬ್ರದರ್. ಅದ್ ನನಗೆ ಅನ್ಸಿದ್ ಬ್ರದರ್, ಈಗ ಅವಳು ಇದು ಶೂನ್ಯಮ್ಯ ಸ್ತ್ರೀ ಹುಡುಗ ಸತ್ತಾಗ ಎಲಿಶನ ಕರ್ಮೆಲ್ ಬೆಟ್ಟಕ್ಕೆ ಹುಡುಗನ ತಗೊಂಡ್ ಬರ್ತಾನಲ್ ಬ್ರದರ್, ಬರ್ಬೇಕಾದ್ರೆ ದೂರದಿಂದಲೇ ಎಲಿಶ ನೋಡ್ತಾನ ಸೇವಕ್ ಗೆಹೇಜಿಗೆ ಹೇಳ್ತಾನೆ, ನೀನ್ ಹೋಗಿ ಯಾರು ಎದುರುಗೊಂಡು ಮಾತಾಡ್ಸಂತ. ಓಡಿ ಓಡಿ ಹೋಗಿ ಎದುರುಗೊಂಡು ನಿನಗೂ ನಿನ್ನ ಗಂಡನಿಗೂ ಮಗನಿಗೂ ಕ್ಷೇಮ ಅಂತ ಕೇಳ್ತಾನೆ ಬ್ರದರ್ ಇವ ಸ್ತ್ರೀನ. ಆದ್ರೂ ಕೂಡ ಅವಳು ಏನಾಗತ್ತೆ ಎಲ್ಲ ಕ್ಷೇಮ ಅಂತ ಹೇಳ್ತಾರೆ ಬ್ರದರ್. ಅವನ್ ಮಾತ್ರ ನನಗೆ ಬಹಳ ಇಷ್ಟ ಆಯ್ತು, ಯಾಕಂದ್ರೆ ಮಗ ಆಲ್ರೆಡಿ ಸತ್ತೋಗಿರ್ತಾನೆ. ಆದ್ರೂ ಕೂಡ ಉತ್ತರ ಅವಳು ಕ್ಷೇಮ ಚೆನ್ನಾಗಿದ್ದೀನಿ ಅಂತ ಅಷ್ಟು ನಂಬಿಕೆ ಮೇಲೆ ಆ ಮಾತು ಅಂತಲ್ಲ, ಅದೊಂದ್ ಮಾತು ನನಗೆ ಬಹಳ ಇಷ್ಟ ಬ್ರದರ್. ಯಾಕಂದ್ರೆ ನಮ್ಮಂತರ ನಿಮ್ಮಂತರ ಇದೆ, ಇಲ್ಲ ನನ್ ಮಗ ಸತ್ತೋಗಿದ್ದಾನೆ ಅಂತ ಆಲ್ರೆಡಿ ಹೇಳ್ಬಿಡ್ತಿದ್ವಿ. ಆದ್ರೆ ಅವ್ಳು ಸತ್ತೋದ್ರು ಕೂಡ ನೀ ಚೆನ್ನಾಗಿದ್ದೀರಾ ಅಂತ ಕೇಳಿದ್ರು, ಇಲ್ಲ ನಾ ಕ್ಷೇಮ ಚೆನ್ನಾಗಿದೀವಿ ಅಂತ ಆ ಒಂದ್ ಪದ ಹೇಳ್ತಾಳ ಸ್ತ್ರೀ ಹೇಳ್ತಾಳಲ್ಲ, ಆ ನಂಬಿಕೆ ನನಗೆ ಬಹಳ ಇಷ್ಟ. ಖಂಡಿತ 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 ಸಾಕ್ಷಿ, ದೇವ್ರ ಮಕ್ಳು ತುಂಬಾ ವಿಷಯ ಹೀಗೆ ಅಲ್ವಾ. ನಮ್ಗೆ ಎಷ್ಟೇ ಕಷ್ಟ ಆದ್ರೂ ಇನ್ನೊಬ್ರಿಗೆ ತೋರ್ಸ್ಕೊಳ್ಳಲ್ಲ, ಆ ಚೆನ್ನಾಗಿಲ್ದೆ ಇವ್ರು ಚೆನ್ನಾಗಿದೆ ಅಂತ ಹೇಳ್ಕೊಂಡು ಅಲ್ವಾ. ಹೀಗೆ ದೇವ್ರ ಮಕ್ಳು ತುಂಬಾ ಜನ ಇದಾರೆ, ನಾವು ಪ್ರಕಾರವಾಗಿ ಅವರಲ್ಲಿ ಎಷ್ಟೇ ಇದ್ರು ಇನ್ನೊಬ್ರಿಗೆ ಹೇಳ್ಕೊಳಕ್ ಇಷ್ಟಪಡಲ್ಲ. ಯಾಕೆ ಈ ರೀತಿ ಭಾವನೆ ಅಂದ್ರೆ,
ಒಂದ್ ರೀತಿಯಲ್ಲಿ ನಾವು ಒಂದ್ ವಿಷಯ ಅರ್ಥ ಮಾಡ್ಕೋಬಹುದು. ಯಾಕಂದ್ರೆ ಅವ್ರವ್ರದ ಕಷ್ಟ ಅವ್ರಿಗೆ ದೊಡ್ಡದಾಗಿರುತ್ತೆ, ನಮ್ಮ ಭಾರನ ಕೊಟ್ಟರೆ ಅವ್ರು ಕೊಟ್ಬಿಟ್ಟು ಏನಾಗುತ್ತೆ, ಯಾರೋ ಬ್ರದರ್ ಸಿಸ್ಟರ್ ಹತ್ರ ನಮ್ ಕಷ್ಟ ಹೇಳ್ಬಿಡ್ತೀವಿ, ನಮ್ಗೆ ಇಷ್ಟೊಂದು ಕಷ್ಟ ಇದೆ ಅನ್ಬಿಟ್ಟು. ಒಂದ್ಮೇಲೆ ಪ್ರಾರ್ಥನೆ ಮಾಡ್ತಾರೆ, ಕರೆಕ್ಟ್ ಅಲ್ವಾ? ಒಳ್ಳೆ ವಿಷಯ. ನಾವೇನಾದ್ರು ನಮ್ ಕಷ್ಟನ ತುಂಬಾ ಹೇಳ್ಕೊಂಡ್ಬಿಟ್ರೆ ಅವ್ರಿಗೆ ಏನಾಗುತ್ತೆ ಅಂದ್ರೆ, ಅವ್ರ ಕಷ್ಟದ ಜೊತೆಗೆ ನಮ್ ಕಷ್ಟನೂ ಹೊರ್ಕೊಬೇಕಾ ಅವರು ಪಾಪ ಅಂತ ಭಾವನೆ ಇರುತ್ತೆ. ಕೆಲವರು ಬೇಡ ಅವ್ರವ್ರ ಕಷ್ಟ ಅವ್ರಿಗಿರ್ಲಿ, ಏನಕ್ಕೆ ನಮ್ ಕಷ್ಟ ಹೇಳ್ಕೊಬೇಕಂತ ರೀತಿ ಭಾವನೆಯಲ್ಲಿ ಇಲ್ಲಿ ಕೂಡ ನೋಡ್ತೀವಿ. ಯಾವುದೇ ವಿಷಯನ ಏನ್ ಮಾಡ್ತಿಲ್ಲ, ಹೇಳ್ತಾ ಇಲ್ಲ ಅಸ್ತ್ರಿ. ಸೊ ಅದ್ಮೇಲೆ ಏನ್ ನೋಡ್ತೀವಿ ಅಂದ್ರೆ, ಆದಷ್ಟು ಯಾರಿಗೆ ಹೊರೆ ಆಗಿರ್ಬಾರ್ದು ಅನ್ನೋಂತ ಭಾವನೆ ಇರ್ಬೋದು, ಮತ್ತೆ ದೇವ್ರ ಮೇಲೆ ಇರುವಂತ ನಂಬಿಕೆ ವಿಷಯ ಕೂಡ ಇರ್ಬೋದು. ರಾಜು ರವಿ ಬ್ರದರ್ ಏನ್ ಮಾಡಿದ್ರೆ ಕ್ಲಿಯರ್ ಆಗಿ ಅಂತ ಹೇಳಿದ್ರೆ, ಗುಡ್, ಇದು ಕೂಡ ಒಳ್ಳೆ ಒಂದು ಪಾಠ. ಥ್ಯಾಂಕ್ ಯು. ನೆಕ್ಸ್ಟ್ ನಮ್ಮ ಮದಿಲಿರುವಂತ ಸುನಂದ ಸಿಸ್ಟರ್ ಹೇಳಿ. ಬ್ರದರ್ ನಮಸ್ತೆ. ನಮಸ್ತೆ ಸುನಂದ ಸಿಸ್ಟರ್, ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಬ್ರದರ್. ಐದು ವಿಷಯದಲ್ಲಿ, ಐದು ಅಧ್ಯಾಯದಲ್ಲಿ ಎಲ್ಲ ಬ್ರದರ್ ಸಿಸ್ಟರ್ಸ್ ಹೇಳಿದ್ದಾರೆ, ಆದ್ರೆ ನನಗೆ ಒಂದು ಹಿಡಿಸಿದ್ದು ಅಂದ್ರೆ ಐದನೇ ಅಧ್ಯಾಯದಲ್ಲಿ 18ನೇ ವಚನ ಹೇಳ್ತಾನಲ್ಲ ಬ್ರದರ್, ಯೆಹೋವನಲ್ಲಿ ನನಗೆ ಕ್ಷಮೆ ಇರಲಿ ಅಂತ. ಅಂದ್ರೆ ನಾವು ಯಾವ ಪರಿಸ್ಥಿತಿಯಲ್ಲಿ ಇರ್ತೇವೆ, ಕೆಲಸದ ಮೇಲಾಗ್ಲಿ ಎಲ್ಲೋ ಒಂದ್ ಇದ್ರಲ್ಲೇ ಇರ್ತೇವೆ, ಅಲ್ಲಿ ಯಾವ್ದೋ ಪರಿಸ್ಥಿತಿಯಲ್ಲಿ ದೇವ್ರಿಗೆ ಆರಾಧನೆ ಅಂದ್ರೆ ಕೈ ಮುಗಿಬೇಕು ಅಂತ ಅವಾಗ ಹೇಳ್ತಾನಲ್ಲ ಅವನು, ಕ್ಷಮೆ ಇರಲಿ ಅಂತ. ಆತರ ಯಾವ್ದೇ ಒಂದ್ ಕಂಡೀಷನ್ ಅಲ್ಲಿ ಇರುತ್ತೆ, ಅಂದ್ರಲ್ಲಿ ಇರ್ತೀವಿ ಎಲ್ಲೋ ಇರ್ತೀವಿ ಅಂದ್ರೆ ನಮ್ಗೆ ನಂಬಿಕೆ ಇರುತ್ತಲ್ವಾ, ನಾವು ಆತ್ಮನಿಂತ್ರ ದೇವ್ರಿಗೆ ಆರಾಧನೆ ಮಾಡ್ಬೇಕು ಅಂತಿದೆ ಅಲ್ವಾ. ಆತ್ಮದಲ್ಲಿ ಬೇಡ್ಕೊಂಡು ಆರಾಧನೆ ಮಾಡ್ಕೊಂಡು ಜನರಿಗೆ ಬೇಕಾಗೋಕ್ಕಿಂತ ಆ ಸ್ಥಳದಲ್ಲಿ ಯಾವ ಪರಿಸ್ಥಿತಿ ಇದೆ ಅದ್ರಲ್ಲಿ ಒಪ್ಕೊಂಡು ಹೋಗ್ಬೇಕು ಅಂತ ನನಗ್ ತಿಳಿದಿರೋದು ಬರೋದು. ಯಾಕಂದ್ರೆ ನಮ್ ದೇವ್ರ ಕ್ಷಮೆ ಹೇಳಿದಾನಲ್ವಾ ಬ್ರದರ್. ಹೌದು, ಆ ಪಾಯಿಂಟ್ ತುಂಬಾ ಚೆನ್ನಾಗಿರೋ ಪಾಯಿಂಟ್. ಓಕೆ, ಗುಡ್, ಥ್ಯಾಂಕ್ ಯು ಸಿಸ್ಟರ್. ಆಕ್ಚುಲಿ ಈ ಕ್ಷಮೆ ಹೇಳಿ ಅನ್ನೋದು ಬದ್ಲಿ ನಾವು ಆತ್ಮದಿಂದ ಅವರಲ್ಲಿ ಬೇಡ್ಕೊಂಡು ನಾವು ಏನೋ ಬಂದ್ರು ಪರಿಸ್ಥಿತಿಯಲ್ಲಿ ಇರ್ಬೇಕು ಅಂತ ನನಗ್ ತಿಳಿದಿರೋದು ಬ್ರದರ್ ಇವತ್ತು ಇದ್ರಲ್ಲಿ. ಆಕ್ಚುಲಿ ನಾನು ಯೋಚನೆ ಮಾಡಿಲ್ಲ, ಒಳ್ಳೆ ಪಾಯಿಂಟ್ ಆಕ್ಚುಲಿ, ತುಂಬಾ ಚೆನ್ನಾಗಿದೆ ಇನ್ಫಾರ್ಮೇಶನ್. ಏನಂತ ನೋಡ್ಬೇಕಾದ್ರೆ ಕ್ಷಮೆ ಇರಲಿ ಅಂದ್ರೆ ಏನ್ ಗೊತ್ತಾ ಅರ್ಥಿದ್ಯಾ, ಅರ್ಥವಾಗ್ತಿತ್ತಂದ್ರೆ ನಾವು ಯಾವ ಪರಿಸ್ಥಿತಿಯಲ್ಲಿ ಇದ್ರು ನಮ್ಮ ಉದ್ದೇಶವನ್ನ ದೇವ್ರು ನೋಡ್ತಾ ಇದಾರೆ ಅಲ್ವಾ, ನಮ್ಮ ಇಂಟೆನ್ಷನ್. ಈ ಒಂದು ವಿಷಯ ಯಾವಾಗ್ಲೂ ಮನಸ್ಸಲ್ಲಿ ಇಟ್ಕೊಳ್ಳಿ. ಒಂದು ಪಾಯಿಂಟ್ ಮಾತ್ರ ಹೇಳ್ತೀನಿ, ನಮ್ಮ ಉದ್ದೇಶ ಕೆಲವೊಂದು ಸಮಯದಲ್ಲಿ ತಪ್ಪಾಗಿರ್ಬೋದು, ಬಟ್ ನಾವು ಮಾಡುವಂತ ಕೆಲಸ ಇನ್ನೊಬ್ಬರಿಗೆ ಮೆಚ್ಚುಗೆ ಆಗಿರ್ಬೋದು, ಆದ್ರೆ ಖಂಡಿತ ಅಂತ ಕೆಲಸವನ್ನ ದೇವ್ರು ಮೆಚ್ಚಲ್ಲ. ನಮ್ಮ ತಪ್ಪಾದ ಉದ್ದೇಶದಿಂದ ಮಾಡುವಂತ ಒಳ್ಳೆ ಕೆಲಸವನ್ನ ದೇವ್ರು ಮೆಚ್ಚಲ್ಲ. ನಮ್ಮ ಉದ್ದೇಶ ಸರಿಯಾಗಿರುತ್ತೆ, ಬಟ್ ನಾವು ಮಾಡೋದು ನೋಡಿದ್ರೆ ಜನ ತಪ್ಪಾಗಿ ತಿಳ್ಕೊಬಹುದು, ಅದು ನಮ್ಮ ಉದ್ದೇಶದಲ್ಲಿ ಅದಿಲ್ಲ, ಅದು ಖಂಡಿತ ಅದೇನ್ ಮಾಡ್ತಾರೆ, ಅಕ್ಸೆಪ್ಟ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ನೋಡಿ, ಅವ್ರ ನಾಮ ನೋಡ್ಬೇಕಾದ್ರೆ ನಾನು ಏನ್ ಮಾಡ್ಕೊಳ್ತೀನಿ, ನಾನು ಇವ್ರಿಗೆ ಹೋಗ್ಬೇಕು ನನ್ನ ರಾಜನ ಜೊತೆಗೆ ಅಂದಾಗ ಹೃದಯದಲ್ಲಿ ಅದಿಲ್ಲ, ಬಟ್ ಏನಂದ್ರೆ ಹೃದಯದಲ್ಲಿ ಇರ್ಲಿಲ್ಲ ಅವ್ರಿಗೆ, ಆದ್ರೆ ಆ ಸನ್ನಿವೇಶ ಆ ರೀತಿ ಇತ್ತು, ಆದ್ರೆ ಹೃದಯದಲ್ಲಿ ಅಸಹ್ಯ ಆಗ್ತಿತ್ತು, ದೇವ್ರ ಮಾತ್ರ ಇತ್ತು, ಅದು ದೇವ್ರ ಬಲ್ಲವರಾಗಿರ್ತಾರೆ. ಇವತ್ತು ಕೂಡ ನಮಗೂ ದೇವ್ರ ಹಾಗೆ, ದೇವ್ರ ಮಕ್ಕಳಿಗೆ ನಾವು ಯಾವ ಸನ್ನಿವೇಶದಲ್ಲಿ ಇದ್ದೀವಿ ಅನ್ಬಿಟ್ಟು ದೇವ್ರ ಮಾತ್ರ ಗೊತ್ತು. ನಾವು ಮಾಡುವಂತ ಕೆಲಸಗಳ ಉದ್ದೇಶ ನೋಡಿ, ಇವತ್ತು ಕೆಲವರು ಕ್ಲಾಸ್ ಬರ್ಲಿಲ್ಲ, ನಾನೇನ್ ತಿಳ್ಕೊಂತೀನಿ ದೇವ್ರ ಕೆಲವೊಂದ್ ಟೈಮಲ್ಲಿ ನಮ್ಮ ಮೈಂಡ್ ಅಲ್ಲಿ ನೋಡೋ ಬರದ ಸಿಸ್ಟರ್ ಬರ್ತಾನೆ ಇಲ್ಲ ಕ್ಲಾಸ್ಗೆ, ಏನ್ ಮಾಡ್ತಾರೆ ಕ್ಲಾಸ್ ಬರೋಕೆ, ಏನ್ ಕಷ್ಟ ಅವ್ರಿಗೆ ಒಂದ್ ವೇಳೆ, ಬಟ್ ಅವ್ರ ಪರಿಸ್ಥಿತಿ ಏನಂತ ದೇವ್ರು ನೋಡ್ತಾ ಇರ್ತಾರೆ ಅಲ್ವಾ. ನಮ್ಗೆ ಗೊತ್ತಾಗಲ್ಲ ಕೆಲವರು ಯಾವ ಪರಿಸ್ಥಿತಿಲಿ ಇರ್ತಾರೆ, ಬರಕ್ಕಾಗದೆ ಪರಿಸ್ಥಿತಿ ಇರ್ತಾರೆ, ಅವರ ಕೆಲಸಗಳು ಬೇರೆ ರೀತಿ ಇರುತ್ತೆ, ಆದ್ರೂ ಅವ್ರು ಬರ್ಬಾರ್ದಂತ ಉದ್ದೇಶ ಇರಲ್ಲ ಅವ್ರಿಗೆ, ಬರ್ಬೇಕಂತ ಉದ್ದೇಶ ಇರಲ್ಲ, ಬಟ್ ಬರಕ್ಕಾಗಿಲ್ಲ, ಹೊರಗಿನ ದೃಷ್ಟಿಯಲ್ಲಿ ತಪ್ಪಾಗಿ ಕಾಣಿಸ್ಬೋದು, ಉದ್ದೇಶ ಸರಿಯಾಗಿರುತ್ತೆ. ಆದ್ರಿಂದ ಕ್ಷಮೆ ಇರಲಿ ಅನ್ನೋಂತ ವಿಷಯ ಏನಂತ ನೋಡ್ಬೇಕಾದ್ರೆ, ದೇವ್ರು ಖಂಡಿತ ನಮ್ಮ ಮೇಲೆ ನಮ್ಮ ವಿಷಯಗಳನ್ನ ಬಲ್ಲವರಾಗಿದ್ದಾರೆ, ಅರ್ಥ ಮಾಡ್ಕೊಳ್ಳೋರಾಗಿರ್ತಾರೆ. ಸೊ ದೇವ್ರು ಆದ್ರೂ ಕ್ಷಮಿಸುವರಾಗಿದ್ದಾರೆ ಅಂತ ಒಂದು ಪಾಯಿಂಟ್ ನೋಡ್ತೀವಿ. ವೆರಿ ಗುಡ್ ಸಿಸ್ಟರ್, ಥ್ಯಾಂಕ್ ಯು. ಓಕೆ, ನಮ್ಮ ರೇಷ್ಮಾ ಸಿಸ್ಟರ್ ಹೇಳ್ತಾರೆ ಈಗ, ತಂಗಿ ಹೇಳಿ. ಬ್ರದರ್ ಇಲ್ಲಿ ಇದತ್ತು ತೊಂದ್ರೆ ಇರ್ಲಿಲ್ಲ, ನಮ್ಮ ಮನೆಗೆ ಯಾರ್ಯಾರು ಬಂದ. ಹಾ ಸರಿ ತಂಗಿ, ಇರ್ಲಿ ಇರ್ಲಿ ಇರ್ಲಿ. ಸುಪ್ರೀತ್ ಬ್ರದರ್ ಹೇಳಿ. ಸುಪ್ರೀತ್ ಬ್ರದರ್ ಹೇಳಿ ಬ್ರದರ್. ನನ್ಗೆ ಇದ್ರಲ್ಲಿ ಬ್ರದರ್ಸ್ ಗಳು ಆಲ್ರೆಡಿ ಇದನ್ನ ಹೇಳಿದ್ದಾರೆ, ರಾಜ ಬ್ರದರ್ ಮತ್ತೆ ರವಿ ಬ್ರದರ್ ಅಲ್ಲ, ಇದು ನನ್ಗೆ ತುಂಬಾ ಇದಾದಂತ ವಾಕ್ಯ ಬ್ರದರ್. ಇದು ಅದೇ ಸಿನಿಮೆ ಊರ್ನ ಸಿನಿಮೆಗಳು, ಆಕೆ ಬಂದ್ಬಿಟ್ಟು ದೇವ್ ಮನುಷ್ಯ ಎಲಿಷನ್ ಬಗ್ಗೆ ಗೊತ್ತಿರ್ತದೆ, ಆತ ಬಂದ್ಬಿಟ್ಟು ಆ ದಾರಿಲಿ ಬೀದಿಗಳಲ್ಲಿ ಆ ದಾರಿಲಿ ಹೋಗೋದು ಬರೋದನ್ನೆಲ್ಲ ಗಮನಿಸಿ ಆತನಿಗೆ ಉತ್ತಪಡಿಸುವಂತ ಕಾರ್ಯನ ಮಾಡ್ತಾಳೆ ಫಸ್ಟ್ ಆಗಿ ಮಾಡ್ಬಿಟ್ಟು. ಎರಡನೇದಾಗಿ ಇನ್ನೊಂದು ಏನೋ ಒಂದು ಸ್ಟೆಪ್ ತಗೊಳ್ತಾಳೆ ಅಂತ ಹೇಳಿದ್ರೆ, ತನ್ನ ಗಂಡನ ಬಳಿಯಲ್ಲಿ ಮಾತಾಡಿ ಗಂಡನ ಪರ್ಮಿಷನ್ ತಕೊಂಡು ಆತನಿಗೆ ಅಂದ್ರೆ ಪ್ರವಾದಿಗೆ ಒಂದು ಮೇಲೆ ಮಾಡಿಗೆಯನ್ನ ಕಟ್ಸಿ ಒಂದು ಮನೆಯನ್ನ ಒಂದು ರೂಮ್ ಅನ್ನ ಕಟ್ಸಿ ಅಲ್ಲಿ ವಾಸ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ತಾರೆ. ನಾನು ಏನ್ ಹೇಳಕ್ಕೆ ಅದಾದ್ಮೇಲೆ
ಇನ್ನು ಅದೇ ಆತನಿಗೆ ಬಂದ್ಬಿಟ್ಟು ಉಪಚಾರ ಮಾಡಿ ಅದೆಲ್ಲ ರೆಡಿ ಮಾಡಿರ್ತಾಳೆ. ಆಕೆ ಉದ್ದೇಶ ಏನಾಗಿತ್ತು ಅಂತ ಹೇಳಿದ್ರೆ ಒಬ್ಬರಿಗೆ ಸಹಾಯ ಮಾಡ್ಬೇಕು ಅನ್ನೋಂತ ಉದ್ದೇಶ, ಸಹಾಯ ಮಾಡ್ಬೇಕು ಅನ್ನೋಂತ ಉದ್ದೇಶ. ಒಂದ್ ದೇವ್ರ ಮನುಷ್ಯ ಅಂತ ಗೊತ್ತಿರ್ತದೆ, ಆ ದೇವ್ರ ಮನುಷ್ಯ ನನ್ನಿಂದ ಆದಂತ ಸಹಾಯ ನಾನು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಊಟ ಬಡಿಸಿ, ಎರಡನೇದಾಗಿ ಮನೆ ಕಟ್ಟಿ, ಮನೆಯನ್ನ ಆತ ಅಂದ್ರೆ ಒಂದ್ ರೂಮ್ ಅನ್ನ ಕಟ್ಟಿ ಅವ್ರಿಗೆ ಕೊಡ್ತಾಳೆ ಎಲಿಷನ್ಗೆ. ಇದಾದ್ಮೇಲೆ ಆಕೆಗೆ ಆಕೆಯನ್ನ ಬಂದ್ಬಿಟ್ಟು ಆತ ಆಕೆ ಏನ್ ಎದ್ರು ನೋಡ್ಬೋದು ನಮ್ಮಿಂದ ಅಂತ ಹೇಳ್ಬಿಟ್ಟು ಎಲಿಷ ಬಂದ್ಬಿಟ್ಟು ಆಕೆ ಗೇಜ್ ಮುಖಾಂತರ ಕರ್ತಿ ಆಕೆ ಏನು ಇಷ್ಟ ಏನ್ ನಮ್ಮಿಂದ ಕೊಡ್ಬೋದು ಕೇಳು ಅಂತ, ರಾಜನ ಹತ್ರ ಏನಾದ್ರು ಮಾತಾಡ್ಬೇಕಾ ಅಥವಾ ಬೇರೆ ಏನಾದ್ರೂ ನಿಮ್ಗೆ ಸಹಾಯ ಬೇಕಾ ಅಂತ ಕೇಳ್ದಾಗ್ಲೂ ಕೂಡ ಆಕೆ ಹೇಳ್ತಾಳೆ ನನ್ಗೇನೋ ಬೇಡ ನನ್ ಸ್ವಕುಲದವ್ರೆ ಆಗಿ ಹೀಗೆ ಅಂತ ಹೇಳ್ಬಿಟ್ಟು ಇದ್ ಮಾಡ್ತಾಳೆ. ಆಕೆ ಮಾಡಿದ ಕಾರ್ಯಗಳೆಲ್ಲ ಒಂದ್ ಎದುರು ನೋಡುವಿಕೆ ಏನು ಇಲ್ಲ ಬ್ರದರ್, ಆ ಕಡೆಯಿಂದ ನಾನು ಏನೋ ಒಂದು ಮಾಡಿದ್ರೆ ನನ್ಗೇನಾದ್ರೂ ಒಂದು ಕೊಡ್ತಾರೆ ಅಥವಾ ನನ್ಗೇನೋ ಒಂದು ಸಿಕ್ಕುತ್ತೆ. ಆಕೆಗೆ ಅರಿವಿಲ್ಲ ನೋಡಿ, ಒಂದು ಮಗುನಾರ್ ಕೇಳ್ಕೋಬೋದಾಗಿತ್ತು ಆ ರೀತಿ ಕೇಳಿದಾಗ. ಒಂದು ಮನುಷ್ಯ ದೇವ ಮನುಷ್ಯ ಅಂತ ಗೊತ್ತಿದ್ದು, ಪ್ರವಾದಿ ಅಂತ ಗೊತ್ತಿದ್ದು ಕೂಡ ಈ ರೀತಿ ನನ್ಗೆ ಮಕ್ಕಳಿಲ್ಲ ನನ್ನ ಸಂತಾನ ಇಲ್ಲ ಅಂತ ಕೇಳ್ಕೋಬೋದಾಗಿತ್ತು. ಆದ್ರೂ ಕೇಳಿದಾರ್ಥವಾಗಿ ಒಬ್ಬ ದೇವ ಮನುಷ್ಯನಿಗೆ ಘನಪಡಿಸಿದ್ಲು, ಸೇವೆ ಮಾಡಿದ್ಲು. ಅದಾದ್ಮೇಲೆನೆ ಎಲಿಷ ಮತ್ತೆ ಗೆಹಜಿ ಮಾತಾಡಿ ಈಕೆಗೆ ಒಂದು ಮಗು ಇಲ್ಲ ಅಂತ ಹೇಳ್ಬಿಟ್ಟು ಅವಾಗ ಎದುರು ನೋಡ್ದೇನೆ ಆ ಒಂದು ವರನ ದೇವ್ರು ಹಾಕಿ ಕೊಡ್ತಾರೆ. ಇದು ನನ್ಗೆ ಓದ್ಬೇಕಾದ್ರೆ ತುಂಬಾ ಇದಾಗಿದ್ದು. ಐದು ಅಧ್ಯಾಯದಲ್ಲಿ ತುಂಬಾ ಕಾರ್ಯಗಳಿದೆ, ಅದು ನನಗೆ ಮನ್ಸಿಗೆ ಇದಾಗಿದ್ದದ್ದು ಈ ಕಾರ್ಯ. ಓಕೆ, ಥ್ಯಾಂಕ್ ಯು. ನಾನು ಪ್ರತಿ ಸರಿ ಕ್ವಿಜ್ ಮಾಡ್ಬೇಕಾದ್ರೆ ನಿಮ್ಮಲ್ಲಿ ಒಂದು ವಿಷಯನ ಯಾಕೆ ನೆನಕಿಟ್ಟಿದ್ದೀನಿ ಅಂತ ಒಂದು ಪ್ರಶ್ನೆ. ತುಂಬಾ ನಿಮ್ಮ ಹತ್ರ ಕಲಿಯುವಂತ ತುಂಬಾ ಪಾಯಿಂಟ್ ಸಿಕ್ಬಿಡುತ್ತೆ ನಮ್ಗೆ, ಯಾಕಂದ್ರೆ ನೀವೆಲ್ಲರೂ ದೇವ್ರ ಮಕ್ಕಳಲ್ವಾ. ದೇವ್ರ ಮಕ್ಕಳಲ್ಲಿ ದೇವ್ರ ಯಾರ ಹತ್ರ ಆದ್ರೂ ಏನಾದ್ರು ಒಳ್ಳೆ ಇನ್ಫಾರ್ಮೇಶನ್ ಮಾತಾಡ್ತಾರೆ ನೋಡಿ. ಇಲ್ಲಿ ಕೂಡ ಬ್ರದರ್ ಮಾತಾಡಿದ್ರು, ಎಷ್ಟು ಒಳ್ಳೆ ಇನ್ಫಾರ್ಮೇಶನ್ ಅಲ್ವಾ. ಸಗ್ ನೋಡ್ಬೇಕಾದ್ರೆ ಆ ಒಂದು ಸಾಮಾನ್ಯವಾಗಿ ಒಂದೇ ಒಂದು ಪಾಯಿಂಟ್, ನಮ್ಮನ್ನ ಯಾರಾದ್ರೂ ತುಂಬಾ ಟ್ರೀಟ್ ಮಾಡ್ಬೇಕಾದ್ರೆ ಯಾವತ್ತು ಗಮನಿಸಿದ ರೀತಿಗಿಂತ ಇವತ್ತು ತುಂಬಾ ಗಮನಿಸ್ಬೇಕಾದ್ರೆ ಏನ್ ಅನ್ಸುತ್ತೆ, ಓ ಏನೋ ಬೇಕಾಗಿದೆ ಇವ್ರಿಗೆ, ಅದಕ್ಕೆ ನಮ್ಗೆ ಈ ತರ ಮಾಡ್ತವ್ರೆ, ಏನಿರ್ಬೋದು ಮೈಂಡ್ ಬರುತ್ತೆ ನಮ್ಮ ಮನೇಲೆ ಇರ್ಬೋದು ಅಲ್ವಾ, ನಮ್ಮ ಮಕ್ಳು ಇರ್ಬೋದು ಇಲ್ಲ ನಮ್ಗೆ ಈ ತರ ಭಾವನೆ ನಿಮ್ ಬಂದಿರುತ್ತೇನೋ ಗೊತ್ತಿಲ್ಲ, ಬಟ್ ನನಗೆ ಆಗಿದೆ. ಯಾವತ್ತು ಟ್ರೀಟ್ ಮಾಡಿದ್ರೆ ನೋಡಿದಾಗ ಖಂಡಿತ ಗೊತ್ತಾಗುತ್ತೆ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು, ಕೇಳಿದ್ರೆ ಹೇಳ್ಬಿಡ್ತಾರೆ ಓ ಇದ್ ಬೇಕಾಯ್ತು ಅಂದ್ರೆ. ಖಂಡಿತ ಇಲ್ಲೂ ಕೂಡ ಅದೇ ಒಂದು ವಿಷಯ ಆಗಿರೋದು. ಈ ಒಂದು ವಿಷಯ ನೋಡಿದಾಗ ಎಲಿಷನ್ಗೆ ಅಂದ್ರೆ ಇವ್ರಿಗೇನಾಗಿದೆ ಅಂದ್ರೆ ಒಂದು ಇದಾಗಿದೆ, ಏನಿರ್ಬೋದು ಏನೋ ಇದೆ, ಅದಕ್ಕೆ ಇಷ್ಟು ಟ್ರೀಟ್ ಮಾಡ್ತಾ ಇದ್ರೆ ಯಾರು ಇದ್ರಿಗೆ ಮಾಡಿಲ್ವಲ್ಲ ನಿಮ್ಗೆ, ಏನೋ ಬೇಕಾಗಿದೆ. ಬಟ್ ಕೆಲವೊಂದ್ ಟೈಮ್ ನಾವು ತಪ್ಪಾಗಿ ತಿಳ್ಕೊಳ್ತೀವಿ, ಏನೋ ಎದುರು ನೋಡ್ಕೊಂಡು ಮಾಡ್ತಾ ಇದಾರೆ ಅಂದ್ಬಿಟ್ಟು, ಆದ್ರೆ ಕೆಲವರಂತೂ ಮಾಡ್ತಾರೆ ಏನೋ ಎದುರು ನೋಡಿರಲ್ಲ ಅಲ್ವಾ, ವಿಥೌಟ್ ಎಕ್ಸ್ಪೆಕ್ಟೇಷನ್. ಅದಕ್ಕೆ ಏನಂತಾರೆ ಗೊತ್ತಾ, ಅಗಪ್ಪೆ ಲವ್ ಅಂತಾರೆ. ದೇವ್ರು ನಮ್ಮ ಹತ್ರ ತೋರಿಸಿದ್ರು, ಏನು ನಮ್ಮ ಹತ್ರ ದೇವ್ರು ಎಕ್ಸೆಪ್ಟ್ ಮಾಡಿಲ್ಲ ಬಟ್ ಪ್ರೀತಿ ತೋರಿಸಿದ್ದಾರೆ. ಸೊ ಅದೇ ರೀತಿಯಾಗಿ ಇಲ್ಲಿ ಕೂಡ ಸ್ತ್ರೀ ಏನ್ ಮಾಡಿದಾರೆ ಅಂದ್ರೆ ಅದೇ ಪ್ರೀತಿನ ತೋರಿಸಿದ್ದಾರೆ. ಬಟ್ ಎಲಿಷನ ಏನ್ ಮಾಡ್ತಾರೆ, ಸ್ವತಃ ತಿಳ್ಕೊಂಡು ಅವ್ರಿಗೆ ಏನ್ ಕೊರತೆ ಅಂತ ಗೇಸ್ ಮೂಲಕ ತಿಳ್ಕೊಂಡು ಅದನ್ನ ನೆರವೇರಿಸ್ತಾರೆ ಅನ್ನೋ ವಿಷಯ ನೋಡ್ತೀವಿ. ಬಟ್ ಯಾವಾಗ್ಲೂ ಕೇಳಲೇ ಇಲ್ಲ ಆ ಸ್ತ್ರೀ ಅನ್ನೋದು ನೋಡ್ತೀವಿ. ಸೊ ಅದರಿಂದ ಅದು ಕೂಡ ಒಂದು ಒಳ್ಳೆ ಪಾಯಿಂಟ್. ಯಾವಾಗ ಕೂಡ ನಾವು ಏನು ಎದುರು ನೋಡದೆ ಒಬ್ಬರಿಗೆ ಒಳ್ಳೇದ್ ಮಾಡ್ಬೇಕು, ಎಕ್ಸ್ಪೆಕ್ಟೇಷನ್ ಮಾಡಬಾರ್ದು. ಅದು ಕೂಡ ದೇವ್ರು ನಮಗ್ ಬೇಕಾಗಿಂದ ಖಂಡಿತವಾಗಿ ಕೊಟ್ಟೆ ಕೊಡ್ತಾರೆ. ನಾವು ಏನ್ ಎದುರು ನೋಡದೆ ಮಾಡಿದ್ರು ಸಹ ದೇವ್ರು ಕೊಡ್ತಾರೆ, ಒಂದು ಒಳ್ಳೆ ಪಾಯಿಂಟ್ ಬ್ರದರ್ ಹೇಳಿದ್ದಾರೆ. ಸೊ ಥ್ಯಾಂಕ್ ಯು ಬ್ರದರ್ ಸುಪ್ರೀತ್ ಬ್ರದರ್, ಒಳ್ಳೆ ಒಂದು ಇನ್ಫಾರ್ಮೇಶನ್ ಕೊಟ್ಟಿದ್ರ. ಓಕೆ, ನೆಕ್ಸ್ಟ್ ಸುವರ್ಣ ಸಿಸ್ಟರ್ ಹೇಳಿ. ಓಕೆ ಬ್ರದರ್, ನನ್ಗೆ ಈ ಒಂದು ಪಾಠದಲ್ಲಿ ತುಂಬಾ ವಿಷಯಗಳು ಇಷ್ಟ ಆಗಿದೆ. ಅದರಲ್ಲಿ ಎರಡು ವಿಷಯನ ನಾನು ಶೇರ್ ಮಾಡ್ಕೊಂತೀನಿ. ಅಭಿರಾಮ್ಯರ ಅರ್ಥ ಬಂದು ನಾಮನ್ಗೆ ಕುಷ್ಠರೋಗ ಇದ್ದಾಗ ಅದನ್ನ ವಾಸಿ ಮಾಡೋದಕ್ಕೋಸ್ಕರ ಇಸ್ರಾಯೇಲ್ ಅರಸ ಯೋರಾಮನ್ಗೆ ಒಂದು ಪತ್ರವನ್ನ ಬರೆದು ಕಳಿಸ್ತಾರೆ. ಅದರಲ್ಲಿ ಕುಷ್ಠರೋಗವನ್ನ ವಾಸಿ ಮಾಡ್ಬೇಕು ನೀನು ಅಂತ ಹೇಳಿ ಬರೆದಿರ್ತಾರೆ. ಅದನ್ನ ಕೇಳಿ ತಕ್ಷಣನೇ ಯೋರಾಮ್ ರಾಜ ಬಂದ್ಬಿಟ್ಟು, ನಾನೇನ್ ದೇವ್ರ ಜೀವದಾನ ಮಾಡೋದಕ್ಕೆ ಸಾಯಿಸೋದಕ್ಕಾಗ್ಲಿ ನನ್ಗೇನ್ ಸಾಮರ್ಥ್ಯ ಇದೆ ಅಂತ ಹೇಳಿ ಅವ್ನ್ ಬಟ್ಟೆ ನರ್ಕೊಂತಾನೆ. ಆದ್ರೆ ಅಲ್ಲಿ ಏನ್ ಬೇಕಾಗಿದೆ ಅಂತ ಹೇಳಿದ್ರೆ, ಅವ್ರು ಬಂದು ಇಸ್ರಾಯೇಲರಲ್ಲಿ ಒಂದು ಬಲಿಷ್ಠವಾದಂತ ಒಂದು ಜ್ಞಾನ ಉಳ್ಳ ಒಂದು ಪ್ರವಾದಿ ಎಲೀಸ ಇದ್ದಾರೆ ಅನ್ನೋದನ್ನೇ ಮರ್ತು ಬಿಟ್ಟಿರ್ತಾನೆ. ದೇವ್ರನ್ನೇ ಅವ್ನು ಮರ್ತಿರೋದ್ರಿಂದ ಆ ಒಂದು ರೀತಿ ಹೇಳ್ತಾನೆ. ಆದ್ರೆ ಇದ್ರಲ್ಲಿ ನಾವು ಒಂದು ಆತ್ಮಿಕವಾಗಿ ಏನ್ ಹೇಳ್ಬೋದು ಅಂದ್ರೆ, ನಾನೇನು ದೇವ್ರ ಜೀವದಾನ ಮಾಡೋದಕ್ಕೆ ಅಥವಾ ಸಾಯಿಸೋದಕ್ಕೆ ನನ್ಗೇನ್ ಸಾಮರ್ಥ್ಯ ಇದೆ ಅಂತ ಅನ್ನುವಾಗ, ಈ ಒಂದು ಕಾಲಘಟ್ಟದಲ್ಲಿ ಈ ಸಮಯದಲ್ಲಿ ನಾವು ಯಾವುದೇ ಒಂದು ಮನುಷ್ಯರಿಂದ ಯಾವ್ದು ಸಾಧ್ಯ ಆಗಲ್ಲ ಅನ್ನೋದನ್ನ ಈ ಒಂದು ವಾಕ್ಯದಲ್ಲಿ ನಾವು ನೋಡ್ಬೋದು. ಮನುಷ್ಯ ಜೀವ ಕೊಡೋದಕ್ಕಾಗ್ಲಿ ತೆಗೆಯೋದಕ್ಕಾಗ್ಲಿ ಯಾವುದೇ ಅಧಿಕಾರ ಸಾಮರ್ಥ್ಯ ಇಲ್ಲ. ಸೊ ಹಾಗಾಗಿ ಮನುಷ್ಯರಿಗಾಗಿ ಮನುಷ್ಯರು ಏನೋ ಮಾಡ್ತೀವಿ ಅಂತ ಹೇಳಿ ನಮ್ಮ ಭಯ ಪಡ್ತಿದ್ರು ಕೂಡ ನಾವು ಭಯ ಪಡಬಾರ್ದು ಅನ್ನೋದನ್ನ ಈ ಒಂದು ವಾಕ್ಯದಲ್ಲಿ ನಾವು ನೋಡ್ಬೋದು. ಹಾಗೆ ಎಲಿಷಾಗೆ ಕೆಜಿ ಒಂದು ಪ್ರವಾದಿ ಮಂಡಳಿ ಬಂದಿದ್ದಾರೆ ಅಂತ ಹೇಳಿ ನಾಮನ ಹತ್ರ ಹೋಗ್ಬಿಟ್ಟು ಎರಡು ಬೆಳ್ಳಿನೂ ಎರಡು ದುಸ್ತು ಬಟ್ಟೆನೂ ಇಟ್ಕೊಂಡು ಬಂದ್ಬಿಡ್ತೀನಿ. ಆದ್ರೆ
ದೃಷ್ಟಿಗೆ ಕಾಣಿಸಲಿಲ್ಲ ಅಂತ ನೀನ್ ಅನ್ಕೋತೀಯಾ? ಈ ಒಂದು ಸಮಯನ ಇದೆಲ್ಲ ಸಂಪಾದನೆ ಮಾಡೋದಕ್ಕೆ ಇದೊಂದು ಸಮಯನ ಅಂತಾರೆ. ಇದ್ರಲ್ಲಿ ಒಂದು ಒಳ್ಳೆ ಪಾಠ ಇದೆ. ಏನಂತ ಜ್ಞಾನ ದೃಷ್ಟಿಗೆ ನನ್ನ ಕಾಣಿಸಲ್ವಾ ಅಂತಂದ್ರೆ, ದೇವ್ರು ಒಂದು ಪ್ರವಾದಿಯಾಗಿ ಅವರನ್ನ ಒಂದು ಎರಡರ ಆತ್ಮನ ಕುರಿತು ಕರೆದಿದ್ದಾರೆ ಅನ್ನುವಾಗ ಅವ್ರು ಖಂಡಿತವಾಗ ಸಾಧ್ಯ ಆಗುತ್ತೆ. ಅದೇ ರೀತಿ ದೇವ್ರಿಗೆ ಮರೆಯಾಗಿರುವಂತ ಯಾವುದೂ ಇಲ್ಲ. ಒಂದು ಒಂದು ಹುಲ್ಲಿನ ಕಡ್ಡಿಯಷ್ಟು, ಒಂದು ಮರಳು ಕಣ್ಣದಷ್ಟು ಕೂಡ ಯಾವುದು ದೇವ್ರ ದೃಷ್ಟಿಯಲ್ಲಿ ಮರೆಯಾಗಿಲ್ಲ. ಸೊ ಹಾಗಾಗಿ ಎಲ್ಲವೂ ಟ್ರಾನ್ಸ್ಪರೆಂಟ್ ಆಗಿ ದೇವ್ರಿಗೆ ಕಾಣಿಸ್ತಾ ಇರೋದ್ರಿಂದ ನಾವು ಯಾವುದೇ ಮರೆ ಇಲ್ಲದೆ ಇರ್ಬೇಕು, ಟ್ರಾನ್ಸ್ಪರೆಂಟ್ ಆಗಿ ಇರ್ಬೇಕು. ದೇವ್ರು ಒಳ್ಳೆ ನೋಡೋದ್ರಲ್ಲಿ ಇರ್ಬೋದು ಅಥವಾ ಬೇರೆಯವ್ರನ್ನ ಒಂದ್ ಮಾತು ಬೈಯೋದ್ರಲ್ಲಿ ಇರ್ಬೋದು, ನಾವು ಅದನ್ನ ದೇವ್ರು ನೋಡ್ತಾ ಇದಾರೆ ಅನ್ನೋ ಒಂದು ಭಯ ಭಕ್ತಿ ನಮ್ಮಲ್ಲಿ ಖಂಡಿತವಾಗ್ಲೂ ಇರ್ಬೇಕು. ಹಾಗೆ ಇದನ್ನ ಸಂಪಾದನೆ ಮಾಡೋದಕ್ಕೆ ಇದು ಸಮಯ ಖಂಡಿತ ಅಲ್ಲ. ಆ ಟೈಮಲ್ಲಿ ಎಲಿಸಬೇಕು ಇದೇನು ಸಂಪಾದನೆ ಮಾಡೋದಕ್ಕೆ ಸಮಯನ ಅಂತ ಹೇಳ್ತಾರೆ ಅಂದ್ರೆ, ದೇವ್ರಿಗೋಸ್ಕರ ನಾವೇನಾದ್ರೂ ಮಾಡ್ಬೇಕು ಇಲ್ಲಿ ಜನಕ್ಕೆ ಅನ್ನೋದು ಅವ್ರಿಗೆ ಇನ್ನೊಂದು ಕಾಲ ತಗೊಳ್ಳೋದಾದ್ರೆ ಇದು ಸಮಯನೇ ಅಲ್ಲ. ಯಾಕಂದ್ರೆ ನಾವು ಪಾದ ಭಾಗದಲ್ಲಿ ಇರುವಂತ ಒಂದು ಸಭೆಯಾಗಿ ಹೋಗ್ಬೇಕಾಗಿರುವಂತವ್ರು, ನಮ್ಮ ಓಟನ ನಾವು ತೀಕ್ಷ್ಣವಾಗಿ ನಾವು ಓಡ್ಬೇಕು. ಇದು ಬಂದು ನಾವು ಹಣ ಆಸ್ತಿ ದ್ರವ್ಯ ಸಂಪತ್ತನ್ನ ಸಂಪಾದನೆ ಮಾಡಿ ಹೋಗುವಂತ ಟೈಪ್ ಅಲ್ಲ. ಸೊ ಹಾಗಿರೋದ್ರಿಂದ ನಾವು ದೇವ್ರ ವಾಕ್ಯನ ಇನ್ನೂ ಹೆಚ್ಚು ಹೆಚ್ಚಾಗಿ ನಾವು ಸಂಪಾದನೆ ಮಾಡ್ಬೇಕು. ದೇವ್ರ ಒಂದು ಪರಲೋಕದಲ್ಲಿ ನಮ್ಗೆ ಇಟ್ಟಿರುವಂತ ಒಂದು ಪ್ರೈಸ್ ಅನ್ನ ನಾವು ಗೆಲ್ಬೇಕು ಅಂತಂದ್ರೆ ನಾವು ಯೇಸು ಕ್ರಿಸ್ತನ ಹೆಜ್ಜೆ ಹಿಡಿಬೇಕು. ಹಾಗೆ ಎರಡರಷ್ಟು ನಾವು ಆತ್ಮನ ಹೇಗಿದ್ರೆ ಇಸ್ರಾಯೇಲ್ ಜನರು ಕಳ್ಕೊಂಡ್ಬಿಟ್ರು, ಅವರ ಒಂದು ಪ್ರಥಮ ಫಲನ ಅವ್ರು ಕಳ್ಕೊಂಡ್ಬಿಟ್ರು. ಆ ಕಳ್ಕೊಂಡ್ ಮೇಲೆನೆ ಯೇಸು ಎಲೀಷನ ಸಿಕ್ಕದಾಗೆ ಒಂದು ಅನ್ಯ ಜನರಾದಂತ ಸಭೆಗೆ ಸಿಕ್ಕಿರೋದು. ಸೊ ಆ ಒಂದು ಫಲನ ನಾವು ಬಿಡದೆ ಒಳ್ಳೆ ಒಂದ್ ಮಾಹಿತಿನ ಕೊಟ್ಟಿದ್ರ. ಸೊ ಸಾಕಷ್ಟು ಇನ್ಫಾರ್ಮೇಶನ್ ಮನುಷ್ಯನಿಗೆ ನಾವು ಯಾವುದೇ ಕಾರಣಕ್ಕೂ ಹೆದರುವಂತ ಅವಶ್ಯಕತೆ ಇಲ್ಲ. ಅದು ಮಾತ್ರವಲ್ಲ, ಈ ಒಂದು ಸಮಯದಲ್ಲಿ ಈ ಒಂದು ಪಾಯಿಂಟ್ ಹೇಳಿದ್ರು ಸಿಸ್ಟರ್, ತುಂಬಾ ಚೆನ್ನಾಗಿತ್ತು. ದ್ರವ್ಯ ಬಟ್ಟೆಗಳು, ಎಣ್ಣೆ ಮರ ತೊಕ್ಕಲ್ನ, ಇದನ್ನೆಲ್ಲ ದಾಸ ದಾಸಿನ ಸಂಪಾದಿಸಿಗೆ ಸಮಯನ ಅಂತ ಕೇಳ್ಬೇಕಾದ್ರೆ ಖಂಡಿತವಾಗ್ಲೂ ಹೌದು. ಸೊ ನಿಜವಾಗ್ಲೂ ದೇವ್ರ ಮುಂದೆ ನಾವು ಹೇಗಿರ್ಬೇಕು ಅನ್ನೋದು ಯೋಚನೆ ಮಾಡ್ಬೇಕಾಗುತ್ತೆ. ನಮ್ಮ ಟ್ರಾನ್ಸ್ಪರೆನ್ಸಿ ಹೇಗಿದೆ, ನಮ್ಮ ಒಂದು ದೇವ್ರ ಮುಂದೆ ಪಾರದರ್ಶಕತೆನ ಹೇಗ್ ನೋಡ್ಕೊಳ್ತಾ ಇದ್ವಿ. ಹೆಚ್ಚಾಗಿ ಈ ಒಂದು ಕಾಲದಲ್ಲಿ, ಅದೇ ಕಾಲದಲ್ಲಿ ಆ ಕಾಲದಲ್ಲೇ ಈ ಮಾತಲ್ಲಿ ಇರ್ಬೇಕಾದ್ರೆ ದ್ರವ್ಯ ಬಟ್ಟೆಗಳ ಸಂಪಾದನೆ ಮಾಡಿ ಸಮಯನ ಅಂದ್ಬಿಟ್ಟು ಈ ಕಾಲದಲ್ಲಿ ಎಷ್ಟಾಗಿ ಯೋಚನೆ ಮಾಡ್ಬೇಕಾಗಿದೆ. ಅವತ್ತೇನೋ ಅಷ್ಟೇನು ಇರ್ಲಿಲ್ಲ, ಅಷ್ಟೇನು ಭಯಂಕರ ಇರ್ಲಿಲ್ಲ. ಬಟ್ ಇವಾಗ ನೋಡಿ, ನಾ ಅಂತ್ಯ ಕಾಲದಲ್ಲಿ ಜೀವಿಸ್ತಾ ಇದ್ದೀವಿ. ನಮ್ಗೆ ಎಷ್ಟ್ರ ಮಟ್ಟಿಗೆ ನಾವು ಬೇರೆ ವಿಷಯಗಳ ಗಮನ ಕೊಡದೆ ದೇವ್ರ ವಿಷಯಕ್ಕೆ ಪ್ರಾಮುಖ್ಯತೆ ಕೊಡ್ಬೇಕಾಗಿದೆ. ಸಂಪಾದನೆ ಮಾಡೋದು, ಮನೆ ಕಟ್ಟೋದು, ಹಾಗಂತ ಮನೆ ಕಟ್ಟಬಾರ್ದು ಸಂಪಾದನೆ ಮಾಡಬಾರ್ದು ಅನ್ನೋದಂತ ವಿಷಯ ಅಲ್ಲ. ಬಟ್ ಅದೇ ಒಂದು ಉದ್ದೇಶವಾಗಿ ಅದಕ್ಕೋಸ್ಕರನೇ ನಮ್ಮ ಸಮಯವನ್ನ ವ್ಯರ್ಥ ಮಾಡಿಕೊಂಡು ಅದೇ ಕಾರಣದಲ್ಲಿ ಇರೋದು ಎಷ್ಟು ಒಂದು ಇದಾಗಿರುತ್ತೆ. ಸೊ ಅದರಿಂದ ತುಂಬಾ ಒಳ್ಳೆ ಪಾಠಗಳಿದೆ ಪ್ರತಿಯೊಂದರಲ್ಲಿ ನಾವು ಈ ಟೈಮಲ್ಲಿ ಕಲಿಬೇಕಾಗಿರೋದು. ಸೊ ಥ್ಯಾಂಕ್ ಯು ಸಿಸ್ಟರ್, ಒಳ್ಳೆ ಒಂದು ಮಾಹಿತಿನ ಕೊಟ್ಟಿದ್ದೀರಾ. ಓಕೆ, ಹಾಗಾಗಿ ಇಷ್ಟವರೆಗೂ. ಓಕೆ, ಬೇರೆ ಯಾರಾದ್ರೂ, ನಾನು ಯಾರಾದ್ರೂ ಹೆಸರು ಕಳೆದು ಬಿಟ್ಟಿದ್ದೀನ ದಯವಿಟ್ಟು ತಂಗಿ ಹೇಳಿ, ಮತ್ತೆ ಹೇಳಿ ಫ್ರೀ ಆಗಿದ್ರೆ ಹೇಳಿ. ಆಯ್ತು, ಅಲ್ಲಿ ಎಲ್ರು ಹೇಳಿದ್ರು ಚೆನ್ನಾಗಿ. ಈಗ ಶೂನ್ಯ ಮೇಳು ಒಂದ್ ಮಾತು ಅಲ್ಲಿ ನನ್ಗೆ ಇಷ್ಟ ಆಯ್ತು. ಏನಾದ್ರೂ ಏನಾದ್ರು ಕೊರತೆ ಐತಾ ಏನಾದ್ರು ಕೇಳ್ದಾಗ ಆಕಿ ಇಲ್ಲ ನನ್ಗೇನಿಲ್ಲ ನಾನು ಎಲ್ಲರ ಜೊತೆ ಚೆನ್ನಾಗಿದ್ದೀನಿ ಅಂತ ಹೇಳ್ತಾಳ. ತನ್ನ ಒಂದು ಕೊರತೆನು ಒಟ್ಟ ತೋರಿಸ್ಕೊಳಂಗಿಲ್ಲ. ಆದ್ರೆ ಎಲೀಷನ್ಗೆ ಏನಾದ್ರೂ ಕೊಡ್ಬೇಕಾ ಉಪಕಾರ ಮಾಡ್ಬೇಕನ್ನೋ ಒಂದು ಮನಸ್ಸು ಇರ್ತತಿ. ಅವ್ರ ಕೊರತೆ ನೋಡ್ರಿ, ಅವ್ರು ಹೇಳ್ಕೊಲಿಕ್ರು ದೇವ್ರು ಅವ್ರ ಕೊರತೆ ತಕ್ಕಂಗ ನೀಗಿಸಿದ್ರು. ಅಂದ್ರೆ ನನ್ನಲ್ಲಿ ಇರೋದಂದ್ರೆ ಸುನೆ ಮೇಲೆ ಕಂಡಂತ ಒಂದ್ ಒಳ್ಳೆ ವಿಷಯ, ಸಂತುಷ್ಟಿ ಸಹಿತ ಭಕ್ತಿ ದೊಡ್ಡ ಲಾಭವೇ ಸರಿ. ಒಂದು ಸ್ತ್ರೀ ಒಳ್ಳೆ ಒಳ್ಳೆ ನಂಬಿಕೆ, ಸತ್ತೋದ್ ಮಗನ್ ಸತ್ತೋದ ಅಂತ ತನ್ನ ಗಂಡಗ ಸಹಿತ ಹೇಳಿಲ್ಲ, ಕರ್ಕೊಂಡು ಹೋಗ್ಬಿಟ್ಲು ಧೈರ್ಯಶಾಲಿ ಹೆಣ್ಮಗಳಿಗೆ. ದಯವಿಟ್ಟು ಚಮಸ್ಕೊಳ್ಳಿ, ಯಾರಿಗಾದ್ರೂ ಸಮಯ ಭಾಗ ಆಯ್ತು ಅಂದ್ರೆ ದಯವಿಟ್ಟು ಚಮಸ್ಕೊಳ್ಳಿ. ಓಕೆ, ಸೊ ಥ್ಯಾಂಕ್ ಯು ತಂಗಿ, ಒಳ್ಳೆ ಮಾಹಿತಿ ಕೊಟ್ಟಿದ್ರ. ಕೊನೆಯದಾಗಿ ನಮ್ಮ ಮಧ್ಯದಲ್ಲಿರುವಂತ ಸುಪ್ರೀತ್ ಬ್ರದರ್ ಪ್ರಾರ್ಥನೆ ಮಾಡ್ತಾರೆ.